ಪುತ್ರಿ. ನನ್ನ ಹೆಸರು ಅನಂತ ಪುಷ್ಪ. ಮಾರನ ಮಗಳೇ, ನಿನ್ನದಾವ ಕೆಲಸ ಈ ಬ್ರಹ್ಮಚಾರಿಯ ಬಳಿಯಲ್ಲಿ? ಶೃಂಗಾರವನ್ನು ತೋರಲು. ಯಾಕೆ? ಶೃಂಗಾರದ ಕಣ್ಣಿಲ್ಲವೇ ಈ ಬ್ರಹ್ಮಚಾರಿಗೆ? ಶೃಂಗಾರದ ಕಣ್ಣುಂಟು ಬ್ರಹ್ಮಚಾರಿಗೆ, ಆದರೆ ಸೌಂದರ್ಯದಲ್ಲಿರುವ ಸ್ವಾದ ಸೇವಿಸುವುದಕ್ಕಲ್ಲ. ಹಾಗಾದರೆ ಮತ್ತೇಕೆ ಈ ಶೃಂಗಾರದ ಕಣ್ಣು? ಸೌಂದರ್ಯದಲ್ಲಿರುವ ಸ್ವತ್ವವನ್ನು ಕಾಣುವುದಕ್ಕೆ. ಓಹೋ, ಆ ಸೌಂದರ್ಯದಲ್ಲೂ ಕೂಡ ಶಿವನ ತತ್ವ ಉಂಟೆ? ಹಾಗೆ ನನ್ನ ಒಳಧ್ವನಿ ಹೇಳುತ್ತದೆ. ಯಾವಾಗಲೂ ಆ ನಿಮ್ಮ ಒಳಧ್ವನಿ ನುಡಿಯುತ್ತಿದೆ. ಅಂತಹ ವೇಳೆ ಉದ್ಭವಿಸಿದಲ್ಲಿ ಈಗ ಏನೆಂದು ನುಡಿಯುತ್ತಿದೆ ಆ ನಿಮ್ಮ ಒಳಧ್ವನಿ? ಮನ್ಮಥನನ್ನು ಸೋಲಿಸೆಂದು. ನೀನೇನು ಶಿವನೇ? ಶಿವನಾಗಿದ್ದರು ಸಂಕ್ಷಿಪ್ತ ಶಿವನು. ಓ ಮನ್ಮಥನ ಮಗಳೇ, ನಿನಗಿಲ್ಲಿ ಎಲ್ಲಿಯೂ ಸ್ಥಳವಿಲ್ಲವೆಂದು ಕೋಣೆಲ್ಲ ಆಡಿಸುತ್ತಿವೆ ಗಿಡಗಳು ಬಳ್ಳಿಗಳು. ಇಲ್ಲಿ ಬೀಸುವ ಗಾಳಿ ಕಾಮನ ಗಾಳಿ ಅಲ್ಲ, ವೈರಾಗ್ಯ ದುಸಿರಿನ ಗಾಳಿ. ಆದರೆ ನಿನಗಿಲ್ಲಿ ಅನಂತ ಪುಷ್ಪ ತಂಗಿಯೇ, ಮಂಗಳಾಂಗಿಯೇ, ಹಿಂದಿರುಗು ಹಿಂದಿರುಗು. ಹಿಂದಿರುಗಕ್ಕೆ ಬಂದವನಲ್ಲ, ವೀರಾಗ್ಯರ ಯುದ್ಧವನ್ನು ಬಿಡಿಸುವುದಕ್ಕೆ ಬಂದಿರುವೆನು. ಮನಮೋಹನ ಮನಮೋಹನ ಇದೇ ಸುದಿನ ಮಧುರ ನಿಕಲ, ಇದೇ ಸುದಿನ ಮಧುರ ನಿಕಲ, ಸರಸ ಮದನ ನಯನ ಮನಮೋಹನ ಆಹಾ ಮನಮೋಹನ. ಮೈಯೆಲ್ಲ ಹಣ್ಣು ಹಣ್ಣಾಯಿತೆ. ಓ ಹೆಣ್ಣೆ, ನಿನ್ನ ಹುಬ್ಬುಗಳ ಹಾರಾಟ, ಕಡೆಗಣ್ಣಿನ ನೋಟದ ತೂರಾಟ, ಅವು ಮರಳು ಮಾನವನೆದೆಗೆ ಮಾಯೇ ಮಾಟ. ಅವು ಏನು ಕೊಡಲಾರವು ಈ ಬ್ರಹ್ಮಚಾರಿ ಎದೆಗೆ ಕಾಟ. ಹೋ ಚೆನ್ನ, ಈ ಚಂದ್ರಮುಖಿಯೇ. ಇಂಥ ಚಂದ್ರಮುಖವು ಕಡೆಗೊಂದು ದಿನ ಸುಡುಗಾಡಿನ ತಲೆಟ್ಟು ಹೋಗಿ ಆ ಕಲ್ಪನೆಯಿಂದಲೇ ನೀನು ಬೈರಾಗ್ಯರಾಗಿದ್ದು. ಹೋ ತರುಣ ಬ್ರಹ್ಮಚಾರಿ, ಹಕ್ಕಿ ಸಮುದ್ರವನ್ನು ಹಾರಬಲ್ಲದೆ? ಹಕ್ಕಿಯಾಗಿ ಹಾರಿ ಬಂದು ವೈರಾಗ್ಯ ಬೆಟ್ಟದೊಳು ಕುಳಿತ ಮನ್ಮಥನನ್ನು ಗೆದ್ದು ಸಮುದ್ರವನ್ನು ಹಾರುವ ಹನುಮಂತನಾಗಿ ಹತ್ತಿರ ಆವತ್ತಿಗೆ ಹಿಂದಿರುಗುವೆ. ಹೊರಡು ಹೊರಡು ಹೂಗರಿಯ ಮಗಳೇ. ಕಾಮನ ಒಡಲವರಿಗೆ ಬೀಳದವರು ಅಪರೂಪ.
ಮನ್ಮಥನನ್ನು ಗೆದ್ದ ಮಹಾತ್ಮ ನೀನಾದೆ, ನಾನು ಕಾಮರ್ತ ಚಂಚಲ ಪ್ರಾಣಿಯಾದೆ. ನೀನು ಚಿರಂಜೀವಿಯಾಗದು. ಮರೆಯಾಯಿತು ಮದನ ಸ್ತ್ರೀ ರೂಪ, ಇಗೋ ಮದನಾರಿ ಮೈದೋರಿ ಮೇಲೆ. ನನ್ನನ್ನು ಪ್ರಸನ್ನೀಕರಿಸಿಕೊಳ್ಳಲಿಕ್ಕೆ ಅರ್ಜುನನಿಗೆ 1 ವರ್ಷ ಬೇಕಾಯಿತು, ನಿನಗೆ ದಿನ 3 ಸಾಕಾಯಿತು. ನಿನ್ನ ಹಣೆಯೊಳವೆ ಈ ಮಣಿಯ. ಕಲ್ಪದ ಕಜ್ಜವನ್ನು 3 ಗಳಿಗಳು ಮುಗಿಸುವಷ್ಟು ಬಲ ಬಂದಿದೆ ನಿನ್ನೋಳು ಈ ಮಣಿಯ ಮಹಾತ್ಮೆಯಿಂದ. ಓ ಚೆನ್ನ, ಹೊರೆಯದಿರು ಗರತಿಯರ ಕರುಳನ್ನ. ಚಿರಂಜೀವಿ, ಗರತಿಯರ ಕರುಳು ಕೊರೆದರೆ ಉದುರಿ ಬೀಳುವುದು ನಿನ್ನ ಹಣೆಯ ಮಣೆ. ಆಗ ಜಗದ ಅಪಹಾಸ್ಯಕ್ಕೆಲ್ಲ ನೀನೇ ಹೊಣೆ. ಉಳಿದ ಸೇನಾನಿಗಳ ಬೆಚ್ಚಿದದು ದೊಕ್ಕ ಗಾಂಧಾರಿ ಒಡಲು ಹರಿವಂತ ಕಂಠ ಪ್ರೇಮವರಗ ಭಕ್ತಗಳು ಎಳೆಯ ಓರಲಿಯ ಭಕ್ತರುಗಳಂತೆ ಹಪ್ಪಿದವು. ನನ್ನದು ತುರುಬು ಕಟ್ಟಿದನೆಂಬ ರೀತಿ ತೀರಾ ಹೊಸದು. ಆದರೆ ಭೀಮದೇವ ವಿಲಯ ಕಾಲದಲ್ಲಿ ಪ್ರಭಾಗ್ಯ ಭುಕ್ಕಡುವಂತೆ ನಿಮ್ಮೊಡಲು ಸಿಟ್ಟು ವಿಜ್ಜುಲ್ಲತೆಯ ವಾಹಿನಿಯಾಗಿ ದೋಚಿಕೊಂಡೊಯ್ದ ಕೌರವರ ಸಂಕುಳವ. ಹಸದ ಅಪ್ಪುಲಿಯಂತೆ ಹಾರಿ ಬೆಸೆತಿ ಆ ದುರ್ಯೋಧನ ನದಿಯ ರಕ್ತದಿಂದ ನನ್ನ ಮುಡಿತಾ ಇವೆ. ಸೈರಿಸಿರಿ ದುಶ್ಯಾಸನದ ಎದೆರಕ್ತ ಕುಡಿದ ಮುಂದೆ ತುಂಬಿಕೊಂಡಿದೆ ತಾಮಸ. ತಾಮಸದುದ್ರೇಕದಲ್ಲಿ ಸಿಟ್ಟಿನ ತೂಕ ತಪ್ಪಿ ಅಬ್ಬಬ್ಬ
ಅನಾಹುತವೇ ಹುಟ್ಟಬಹುದು. ದಯವಿಟ್ಟು ಶಾಂತರಾಗಿ. ಏನು ಭೀಮನು ಶಾಂತರಾಗಬೇಕು. ಹೌದು, ದುರ್ಯೋಧನ ಕೊಲ್ಲಿಕ್ಕೆ ಧರ್ಮಾಗ್ನಿಯಾಗುವ ಪರ್ಯಂತ ಶಾಂತಿಯಿಂದಿರಬೇಕು. ಎಷ್ಟೊತ್ತಿನವರೆಗೆ ಶಾಂತರಾಗಬೇಕು? ಕೇವಲ ಒಂದು ಘಳಿಗೆ ಮಾತ್ರ. ಅವರಿಗೆ ಶಾಂತರಾಗಲೇ. ಹೌದು ಮಹಾನುಭಾವ, ಶಾಂತ ಚಿತ್ತರ. ಆಗಲಿ, ಏನಾದರೂ ಒಂದು ಪ್ರೇಕ್ಷಕರಾಗಿ ನಿಂತುಕೊಳ್ಳುವೆ. ಅಣ್ಣ, ಕೊನೆಗೂ ನನ್ನ ಪ್ರತಿಜ್ಞೆಯನ್ನು ಪೂರ್ಣ ಮಾಡಿದೆಯಾ ಅಣ್ಣ? ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ಮುನಿಜನ ಸೇವಿಸ ಪುಣ್ಯ ಚರಣ, ಮುನಿಜನ ಸೇವಿಸ ಪುಣ್ಯ ಚರಣ, ಹೇ ಮಾಧವ ಮಹಿಮಾ ಪೂರ್ಣ, ಹೇ ಮಾಧವ ಮಹಿಮಾ ಪೂರ್ಣ, ವನಮಾಲಿ ವೈಕುಂಠ ನಿವಾಸ, ವನಮಾಲಿ ವೈಕುಂಠ ನಿವಾಸ, ಭಕ್ತ ಜಯೋದ್ಧಾರಿ ಭವ ಭಯನಾಶಿ. ವನಮಾಲಿ ವೈಕುಂಠ ನಿವಾಸ, ಭಕ್ತ ಜಯೋದ್ಧಾರಿ ಭವ ಭಯನಾಶ, ಘನಶ್ಯಾಮ ಸುಂದರ ಗೋಪಿ ಚೋರ, ಘನಶ್ಯಾಮ ಸುಂದರ ಗೋಪಿ ಚೋರ, ಕಂಸಾರಿ ಮುರಮೈದಿ, ಕಂಸಾರಿ ಮುರಮೈದಿ ಅವತಾರಿ ಪೂರ್ಣ, ಹಾಗೆ ಮಾಧವ ಹೇ ಮಾಧವ, ಹೇ ಮಾಧವ, ಹೇ ಭೀಮಪ್ಪ ಡೊಳ್ಳಿನವರು ದುರ್ಯೋಧನ ಪಾತ್ರ ಮಾಡಿದವರಿಗೆ 500 ರೂಪಾಯಿನೂ ಕೊಟ್ಟಿರ್ತಾರೆ. ಭೀಮಣ್ಣ ಡೊಳ್ಳಿನ ನಮ್ಮ ಕಾಕ್ನವರು ನಮ್ಮ ಮೇಲೆ ಅತ್ಯಂತ ಪ್ರೀತಿಯಿಂದ 500 ಕೊಟ್ಟಿದ್ದು ತುಂಬ ಧನ್ಯವಾದಗಳು. ರಾಜಾ ಸಾಬ್ ನೋಡಿದ್ಯಾ ಎಲೆ ಮರಳೆ ತಡ ಮಾಡಿದರೆ ಕರುಣನು ಕಾಲಾಂತಕನನ್ನು ಕೊಡುವನು. ತೊಡ ಬಾಣವನ್ನು ಕರ್ಣನ ಕೊರಳಿಗೆ ಗುರಿಯಿಟ್ಟು. ನೋಡಿದ್ಯಾ ನರೋತ್ತಮನೇ, ನೋಡಿದ್ಯಾ ನರೋತ್ತಮನೇ, ನತ್ತಗ್ಗಿಸರಿ ನೋಳ ಹುಗಿದ ಗಾಲಿ, ಕೀಲು ಕಾಲ್ಚಿದ ಮತ್ತೆ ತಲೆ ತಗ್ಗಿಸಿದ ಗೋಣಿನ ಕುದುರೆಗಳ ನೋಡು. ಕರ್ಣನ ಕೈಯಲ್ಲಿ ದಿವ್ಯತರ ಧನುಷಿಲ್ಲ, ಮಂತ್ರ ಬಲಗೊಂಡ ಬಾಣಗಳಿಲ್ಲ, ಅವನ ಬತ್ತಳಿಕೆಯು ನಿಂತಿರುವನು. ಆತನನ್ನು ಕೊಲ್ಲೆಂದು ಕಥಿಸುತ್ತಿರುವ ಈ ಕರ್ಣ ಎಲೆ ಮರಳೆ ತಡ ಮಾಡಿದರೆ ಕರ್ಣನು ಕಾಲಾಂತಕನನ್ನು ಕೊಲ್ಲುವನು. ತೊಡ ಬಾಣವನ್ನು ಕರ್ಣನ ಕೊರಳಿಗೆ ಗುರಿಯಿಟ್ಟು. ಎಲ್ಲ ಕರ್ಣವು ತಾಳ್ಮಳಗೊಳ್ಳುತ್ತದೆ. ಕರ್ಣನಾವ ಜನ್ಮದ ಗೆಳೆಯ ನನಗೆ, ಕರ್ಣನಾವ ಜನ್ಮದ ಸಹೋದರ ನನಗೆ. ಕಮಲಾಕ್ಷರೇ, ಕರ್ಣನನ್ನು ಕಥಿಸು ಕರ್ಣನಾರು. ಭೂಮಿಯನ್ನು ಅರ್ಜುನ, ನಾನೇ ಕರ್ಣನ ಕೊರಳಿಗೆ ಚಕ್ರ ಬಿಟ್ಟು ನಿಲ್ಲಿಸುವೆ ಧರ್ಮ ಧ್ವಜವನ್ನು. ಕರ್ಣನಿಗಂಜ ಅರ್ಜುನನು ಓಡಿ ಹೋದನೆಂದು ಜಗತ್ತೇ ಚಪ್ಪಾಳಿ ಬಾರಿಸಲಿ ಬಲ್ಲ ಹಾಸ್ಯ. ನಿನ್ನ ಮಾತಿನ ಮನೆ ತುಚ್ಚಿದೆನ್ನೆಡೆಯು ಕರಮುಗಿಯು ಕೇಳುವೆ ಕೃಷ್ಣ. ಕರ್ಣನಾರು ಭೀಷ್ಮ ದ್ರೋಣರನ್ನು ಕೊಲ್ಲಿಸಿದ ಸಮಯದಲ್ಲಿ ಕರ್ಣನನ್ನು ಕೊಲ್ಲಿಸಬೇಡ ನನ್ನ ಕೈಯಲ್ಲಿ. ಕಮಲಾಕ್ಷನೇ, ಕಥಿಸು ಕರ್ಣನಾರು. ಕರ್ಣ
ವಿಷಮ ವೀರನು ಛಾತ್ರ ತೇಜನು ಸಮರ ಸೂತ ಪುತ್ರನು ಆತನ ಪ್ರಳಯ ಪ್ರಜನ್ಯ ಸರಳ ಸಪ್ಪಳತೆ ಬೆದರಿ ಬದರಿ ಓಡಿತು ಸರಳ ಸತತ ಭಯಾನಕ ಮೂರ್ತಿತಾನೋ ಕರುಳ ಸೂತನ ಮಗನು ಶಕುನಿಗೆ ಸಹಾಯಕನು ದುರ್ಯೋಧನನ ಎದೆಯೊಳು ವಿಷ ಬೀಜಗಳನ್ನು ಬಿತ್ತಿದವನು ಆ ಶಕುನಿ, ಅದಕ್ಕೆ ಬೆಳೆ ನೀರು ಹಣಿಸಿದವನು ಈ ಕರ್ಣ. ಅರ್ಜುನ, ಅಂದಿನ ಶಳೆಸೀರಿಯ ಸಮಯದೋಳು ಮೌನ ಲೋಕದಿ ಗುಮ್ಮನಂತೆ ಕುಳಿತಿದ್ದೀನಿ. ಕರ್ಣ ಕುತೂಹಲದಲ್ಲಿ ಬತ್ತಲೆಯಾಗಲಿ ದ್ರೌಪದಿಯನ್ನು ಕಣ್ತುಂಬ ಕಾಣಬೇಕಿಲ್ಲ. ಭಕ್ತಿಸಿದ್ಯ ಹಗೆತನದ ಬೆಂಕಿಯನ್ನೆದೆಯೋಳು. ಅರ್ಜುನ, ಪಾಶುಪತಾಸ್ತ್ರಕ್ಕೆ ಬಳವಳಿಯಾಗಿ ಅಂಜನಾಸ್ತ್ರವನ್ನು ಪಾರ್ವತಿ ದೇವಿಯು ನಿನಗೆ ಕೊಟ್ಟಿದ್ದರ ಅದರ ಅರ್ಥವೇನೆಂಬುದು ನಿನಗೆ ತಿಳಿಯಲಿಲ್ಲವೇ? ಬಾಣವನ್ನು ಕರ್ಣನ ಧರ್ಮವನ್ನು ತಿಳಿಯದ ಧರ್ಮಜನ ತಮ್ಮನೇ, ತಡೆ ತಡೆ ಕೈಕೆಲ ನಿಮಿಷಗಳವರೆಗೆ ಅಸಹಾಯ ಸ್ಥಿತಿಯಲ್ಲಿರುವ ಕರ್ಣನನ್ನು ಕಣ್ಣು ಸೊನ್ನೆ ಮಾಡುತ್ತಿರುವೆಯಲ್ಲ, ಇದು ನಿಮಗೆ ಧರ್ಮವೇ ಕೃಷ್ಣ? ಎಲ್ಲವೂ ಕರ್ಣ, ಅಭಿಮನ್ಯುವಿನ ಕೊಲೆಗೆ ನಿನ್ನ ಸಹಾಯವನ್ನು ನೀನಾವ ಧರ್ಮದಲ್ಲಿ ಕೊಟ್ಟಿಯೋ ಅದೇ ಧರ್ಮದಲ್ಲಿ ಅರ್ಜುನನಿಗೆ ಹೇಳಿದೆ ನಿನ್ನ ಮೊಡೆಯನ್ನು. ವಿಶ್ವ ಬಾಂಧವ್ಯದ ಧರ್ಮವನ್ನು ಬದಿಗಿರಿಸಿ ಕೊಳ್ಳೊಳ್ಳು ಸಂಚು ಮಾಡಿ ಕೊಲ್ಲಿಸಿದೆಯಲ್ಲೋ ಭೀಷ್ಮ ದ್ರೋಣರನ್ನು. ಎಲೆಯಲವೋ ಕರ್ಣ, ನಿನ್ನೋಳು ಬಹುವಾಗಿ ಬೆಳೆದ ಕೀರ್ತಿಯ ಹಂಬಲದ ಹೊಟ್ಟೆ ಡೊಳ್ಳಾಗಿ ಬೆರೆಯುತ್ತಿದೆ. ದಾನಶೂರ ಕರ್ಣ, ತ್ಯಾಗವೀರ ಕರ್ಣ ಎಂಬ ಬಿರುದುಗಳ ಹಂಬಲದಲ್ಲಿ ಮಿತ್ರ ದ್ರೋಹ ಮಾಡಿದಿ, ರಾಜದ್ರೋಹ ಮಾಡಿದಿ, ಕಟ್ಟ ಕಡೆಯೋಳ ನಿನ್ನ ಆತ್ಮದ್ರೋಹ ಮಾಡಿಕೊಂಡಿ. ನಿನ್ನ ಮಸಣದ ಕಿಚ್ಚನ್ನು ನೀನೇ ಹೊತ್ತಿಸಿಕೊಂಡಿರುವೆ ಅಲ್ಲದೆ ಇನ್ನಾರು ಅದನ್ನು ಹೊತ್ತಿಸಲಿಲ್ಲ. ಅರ್ಜುನ, ಹೂಡಿ ಹೊಡೆಯ ಕಾಣಲಿಕ್ಕೆ ಬಂದೆ. ಕಾರಣದಾವುದು? ತೇಲಿ ತೀರ ಹತ್ತಿರಕ್ಕೆ ಬಂದಿದೆ ನನ್ನ ಈ ಬಾಳಿನ ಕಡೆಗೆ. ನಿಮ್ಮ ಚರಣದಲ್ಲಿ ಮಸ್ತಕವನ್ನಿಟ್ಟು ನಿನ್ನಿಂದ ಬೀಳ್ಕೊಂಡು ಮುಗಿಸಲಿರುವೆ ನನ್ನ ನಾಟಕ. ಅಂತೂ ಕಲಾಪೂರ್ಣವಾದ ಪಾತ್ರ ನಿನ್ನದು. ಚೆನ್ನಾಗಿ ಕಳೆ ಕಟ್ಟಿತಲ್ಲದೆ ಈ ಭೂಮಂಡಲವನ್ನೇ ಬೆರಗುಗೊಳಿಸಿತು ನಿನ್ನ ವಿಘಾತಕ ಕಾರ್ಯಕ್ರಮ. ಓ ವಿಘಾತಕ ಮೂರ್ತಿಯೇ, ಈ ಕುರುಕ್ಷೇತ್ರವೇ ಸಾಕ್ಷಿಯಾಗಿದೆ ನಿನ್ನ ಪಾತ್ರಾಭಿನಯ ನೈಪುಣ್ಯಕ್ಕೆ. ಕೃಷ್ಣ, ಈ ಸಂಸಾರ ಸಮುದ್ರದಲ್ಲಿ ತೇಲಾಡುವ ಭರತ ಭೂಮಿಯೊಂದು ದೊಡ್ಡ ದೋಣಿ. ಈ ದೋಣಿಯೋ ತುಂಬಿವೆ ಕೇವಲ ಮನುಷ್ಯ ಕುರಿಹಿಂದು. ಅಂತೆಯೇ ನಿನ್ನಂತ ಚಾಣಾಕ್ಷನ ಕರತಾಳದಲ್ಲಿ ಕುಣಿಯುತ್ತಿದೆ ಈ ಜಗತ್ತು. ಓ ಶಕುನಿ ದೇವ, ದಂಡಿಸದೆ ದೇಹವನ್ನು ಖಂಡಿಸದೆ ಭೋಗವನ್ನು ನೀ ಸಾಧಿಸಿಕೊಂಡಿಯಲ್ಲವೂ ನಿನ್ನ ಧ್ಯೇಯವನ್ನು. ಆದರೂ ನಿನ್ನ ತಂತ್ರಜಾಲದಲ್ಲಿ ಜೋತಾಡಿದ ನಮ್ಮನ್ನೇ ಬಲು ಪೇಚಾಡಿದನು ಕೃಷ್ಣ, ಸಾಧಿಸಲು ದೇಹವನ್ನು. ಆದರೂ ಅಷ್ಟೇನು ಸೊರಗಲಿಲ್ಲ, ಕೊರಗಲಿಲ್ಲ. ಶಕುನಿ ದೇವ, ಸಾಮ್ರಾಟು ನಿನ್ನ ಸವಿಯೂಟಗಳನ್ನು ಹೊಡೆಯುತ್ತಾ ನಗುತ್ತಾ ನಿನ್ನೆದೆಯ ಗುರಿಯ ತುದಿಯ ತಲುಪಿದೆಯೋ ಗಾಂಧಾರ ದೇಶವನ್ನು ಬಿಟ್ಟು ಈ ಭಾರತದಲ್ಲಿ ಬೀಡು ಬಿಟ್ಟು. ನೀನೇನಾದರನ್ನು ಕೃಷ್ಣ, ನಾವಿಬ್ಬರೇ ತಿಳಿದ ಕಪಟಿಗಳು ಇಂದಿನ ಭಾರತದಲ್ಲಿ. ಗುಟ್ಟು ಬಚ್ಚಿಟ್ಟುಕೊಂಡು ನಡೆದ ನಾನೊಬ್ಬ ಕಪಟಿ, ತಿಳಿದು ತಿಳಿಸದೆ ನಡೆದ ನೀನೊಬ್ಬ ಕಪಟಿ. ಒಟ್ಟಾರೆ ನಾವಿಬ್ಬರು ಒಂದೊಂದು ಸ್ಥಾನಗಳನ್ನು ಧರಿಸಿಕೊಂಡು ಯಶಸ್ವಿಗಳಾದ. ದೇವರಾಜ್ಯವೇ ಧರೆಗಿಳಿದು ಬಂದಾಗ ನನ್ನ ಸ್ಥಾನ ನಿನ್ನ ಸ್ಥಾನ ಒಂದಾಗಿ ನವಯುಗದ ಸರ್ವಾಂಗ ಸುಂದರವಾದ ಸ್ಥಾನವಾಗುವುದು. ಸತ್ಯವೇ? ಸತ್ಯಕ್ಕೂ ಸತ್ಯ. ನಮಸ್ತೆ. ಸೃಷ್ಟಿಸುವನ ಸಜನ
ಮಾತು ಬಿಡೋಣ. ಸಂಜೆ ಬದುಕಿದರೆ ಬರುವನು ನನ್ನ ಚಿನ್ನದ ಬಂದೆ. ಗುಳಿಗೆ ಹೊಡೆದಲ್ಲ. ಚಿನ್ನ, ನಿನ್ನನ್ನು ಯುದ್ಧಕ್ಕೆ ಕಳೆದುಕೊಂಡು ಹೋಗಬೇಕೆನ್ನುತ್ತೇನೆ. ಹಂಗೆ ಕಾಗಬಾಲ ಕಟ್ಟಬೇಕು, ಹಂಗೆ ಹೆಂಚಿ ಬೆಲ್ಲ ಕಟ್ಟಬೇಕು. ಹೇಳಿ ಬೆನ್ನ ಹತ್ಬಾರ್ದಂತ, ಎಸಿ ಊಸ್ ನೋಡಬಾರ್ದಂತ. ನೀವು ಒಬ್ಬರೇ ಕಾಲಿಗೆ ಹೋಗ್ಬಿಡಿ. ನಾನಂತೆ ಹೋಗುವೆ, ನೀನು ಮಾತ್ರ ಈ ಸೀಮೆಯ ದಾಟಬೇಡ. ಅವೋ ಸೂರ ಮನಸ್ಸೆಲ್ಲ ನಿನ್ನ ಮ್ಯಾಲೆ ಕನಸಂದು ಕಂಡಾಗ, ಮನಸ್ಸೆಲ್ಲ ನಿನ್ನ ಮ್ಯಾಲೆ ಕನಸಂದು ಕಂಡಾಗ ನಿನ್ನಾಸೆ ಹೆಚ್ಚಾಗಿದೆ. ಇರಲಾರೆ ನಿನ್ನ ಬಿಟ್ಟು ಇರಲಾರೆ ಜೀವ ಚಿಂತೆಯೊಳಗೆ ಮನಸ್ಸು ತಳಗಾಗಿದೆ, ನಿನ್ನ ಚಿಂತೆಯೊಳಗೆ ನಾನು ನೀನು ಕೂಡಿದಾಗ ಆನಂದ ಮನಸ್ಸಿಗೆ, ನಾನು ನೀನು ಕೂಡಿದಾಗ ಆನಂದ ಮನಸ್ಸೆಲ್ಲ ನಿನ್ನ ಮ್ಯಾಲೆ ಕನಸೊಂದು ಕಂಡಾಗ, ಮನಸ್ಸೆಲ್ಲ ನಿನ್ನ ಮ್ಯಾಲೆ ಕನಸೊಂದು ಕಂಡಾಗ ನಿನ್ನ ಆಸೆ ಹೆಚ್ಚಾಗಿದೆ. ಬಿಟ್ಟು ಇರಲಾರೆ ನಿನ್ನ ಚಿನ್ನ ನನ್ನ ಸೂರು ಸುಬೇದಾರ ಗಡಾನಾತ್ತಿ ಕುದುರೆ ಓಡಿಸುತ್ತ ಹೋಗಬಾರ್ದ. ತಡ ಮಾಡಿದ್ರೆ ತಲೆಗೆ ಹೋದಿತ್ತು ಅಂತ ಕರ್ಣ ಸೇನಾಧಿಪತಿಯವರ ಕಟ್ಟಪ್ಪಣೆ. ಗೋವಿಂದ, ನಿನ್ನನ್ನು ಭೇಟಿಯಾಗಲಿಕ್ಕೆ ಬಾಯಲ್ಲಿ ಶಕುನಿಮ್ಮ ಅವನವರ ಸುಜ್ಞವಾಗಿದೆ ಅಲ್ಲವೇ? ನಿನ್ನ ಪಾಡಿಗೆ ನೀನು, ನನ್ನ ಪಾಡಿಗೆ ನಾನು. ವಾ ವಾ, ದಾರಿಯಲ್ಲಿ ಆ ಸುಳ್ಯ ಮಗ ಶಂಕದಂತ ಗಂಟು ಬಿದ್ದನು, ಬಲು ಜಾಕೆ ಅಂದ್ಯ. ಅಯ್ಯೋ ನನ್ನ ಕಡ್ಡಿ ಕಂಡೇನ ಏನಂತ ನನ್ನ ಗಂಡ ರಾತ್ರಿ ಆಗಿತ್ತಿಲ್ಲ ನಿನ್ನ ಭಂಗ. ಏನೋ ನನ್ನ ಗುಣಧಾರಣೆ ಗಟ್ಟಿ ಇತ್ತು ಅಂತ ಅಕಸ್ಮಿತವಾಗಿ ಮಾವನವರು ಬಂದ್ರು, ಎಲ್ಲ ನೆಟ್ಟಗಾಯ್ತು. ಒಂದು ವೇಳೆ ನಾನು ಯುದ್ಧದಲ್ಲಿ ಸತ್ತರೆ ಹರಿವೆ ಹೊಡೆದು ಹಂಚು ಮುಚ್ಚು ಹೊತ್ತು ಬಂದಿತು. ಅಂತೂ ನಾ ಸತ್ತರೆ ನಿಮಗೆ ಸ್ವರ್ಗವೇ? ಸ್ವರ್ಗ ಸಿಗುವುದು, ಸ್ವರ್ಗ ಸಿಕ್ಕಂತೆ ಆಗುವುದು. ನೀನು ಸತ್ತರೇನು ನೀನು ಸತ್ತ ಮೇಲೆ ಮನೆ ತುಂಬಾ ಐನವಾದರೇನು, ಹೊಲದ ತುಂಬಾ ಕಾಳಾದರೇನು, ನೋಡುವುದಕ್ಕೆ ನೀನೇನು ಇರುವೆಯೋ? ಇರುವರಲ್ಲ ತುಂಬವರು. ಇರುವಲ್ರಕ್ಕ ತಾವಿನ್ನು ಹೊರಡಿ. ನಾನಂತೂ ಹೋಗುವೆ, ನೀನು ಮಾತ್ರ ಈ ಸೀಮೆ ದಾಟಬೇಡ.
ಬಂದೆಯ ಭಾನುಮತಿ? ತಂದಿರುವೆಯಾ ಜಲಸ್ತಂಭ ರತ್ನವನ್ನು? ಬಂದಿರುವೆ ಸ್ವಾಮಿ, ಸ್ವೀಕರಿಸಿ. ಭಾನುಮತಿ, ನಿನ್ನ ಶೀಲದ ಬಗ್ಗೆ ಸಂಶಯವನ್ನೆತ್ತಿ ನಿಂದಿಸಿದ ಈ ನಿನ್ನ ಗಂಡನನ್ನು ಕ್ಷಮಿಸು. ನಾಥ, ಓ ನನ್ನ ಕುಂಕುಮ ತೊಡೆಯ, ನಾಳಿನ ಕೋಡಿ ದಿನವನ್ನು 18ನೇ ದಿನದ ಹೊಡೆದಾಟ ದಿನವೊಂದು ಕಳೆದುಕೊಂಡಾಯಿತು. ನನ್ನ ಮುತ್ತೈದೆತನದ ಮುತ್ತು ಕುಂದದೆ ಕಂದದೆ ಉಳಿಯುವುದು. ಅಂತಹ ಪುಣ್ಯ ನನ್ನ ಭಾಗ್ಯದಲ್ಲಿರುವುದೇ ಭಾನುಮತಿ. ಗುಣವಂತ ಪಾಂಡವರನ್ನು ಜೂಜಿನ ನೆವದಿಂದ ಅಡವಿ ಗಟ್ಟಿದ ನಾನು ತೇಜಪುಂಜನಲ್ಲಿ ತಂಗಿಯ ಸಮಾನಳಾದ ತಂಬಂದಿರ ಹೆಂಡತಿಯ ಸೀರೆ ಕಳೆದು ನನ್ನ ತೊಡೆಯ ಮೇಲೆ ಕುಳ್ಳಿರಿಸಿ ಎಂದು ಹೊಗಳಿದ ಪಾಪದ ಪುಂಜ. ತಿಳಿದವರ ಹಿರಿಯರ ತಿರಸ್ಕರಿಸಿದೆ, ಹೀಯಾಳಿಸಿದೆ. ಅಂತಹ ಕಲಾಗ್ನಿ ಕೊಂಡ ಹೊತ್ತಿಸಿ ನರಮೇಧ ಎತ್ತೆ ನಡೆಸಿದೆ. ತಾತ ಭೀಷ್ಮರನ್ನು ಬಳಲಿಸಿದೆ, ಗುರು ದ್ರೋಣವನ್ನು ದೂರಿಕೊಂಡೆ, ಅಶ್ವತ್ಥಾಮನನ್ನು ಅಲ್ಲಗಳೆ. ನನ್ನವನನ್ನು ಶಕುನಿಯನ್ನು, ನನ್ನ ಮತದವನೆಂದು ಕರ್ಣನನ್ನು ಗೌರವಿಸಿ ಓ ಎಲ್ಲ ಸಖಿ ಭಾನುಮತಿ, ನಿನ್ನ ಸದುಪದೇಶಕ್ಕೆ ಕಿವಿ ಕೊಡದೆ ಕಡಬಿಟ್ಟಿ. ಕರ್ಣ ಎಲವೋ ಕರ್ಣ, ನಿನ್ನನ್ನು ಕುಲಹೀನನೆಂದು ಸಮಸ್ತ ಜಗತ್ತೇ ಕರೆದಾಗ ನಿನಗೆ ಅಂಗದೇಶದ ಅರಸತ್ತಿಗೆಯ ಪಟ್ಟಗಟ್ಟಿ ಜಗದ ಬಾಯಿಗೆ ಬೆಳೆಯ ಚಡಿದನು. ಆಟ ನಿನ್ನೊಡವೆ, ಊಟ ನಿನ್ನೊಡವೆ. ಕರ್ಣ ದುರ್ಯೋಧನರು ಒಂದೇ ಜೀವವೆನ್ನುವಷ್ಟು ಕೆಳತನವಿತ್ತು. ಆದರೆ ಕರ್ಣ ತೊಟ್ಟ ಬಾಣವನ್ನು ತೊಡುವುದಿಲ್ಲವೆಂಬ ನಿನ್ನ ನಾಲಿಗೆಗೆ ಬೆಲೆ ಕೊಟ್ಟೆಯಲ್ಲದೆ ನನ್ನ ಗೆಳೆತನಕ್ಕೆ ಕವಡೆಯ ಕಿಮ್ಮತ್ತನ್ನು ಕೊಡಲಿಲ್ಲ. ನಿನ್ನ ನಾಲಿಗೆಯನ್ನೇ ಮೇಲ್ ಮಾಡಿದನವೋ ಸ್ವಾಮಿ ನಿಷ್ಠೆಯನ್ನು ಕೀಳು ಮಾಡಿ. ಓ ಎಲ್ಲ ಭಾನುಮತಿ, ನಿನ್ನ ಸದುಪದೇಶಕ್ಕೆ ಕಿವಿಪಡೆದ ಕರ್ಣನನ್ನು ನನ್ನ ಮತದವನೆಂಬ ಮತಾಭಿಮಾನದಲ್ಲಿ ಅಶ್ವತ್ಥಾಮನನ್ನು ತಿರಸ್ಕರಿಸಿ ಕರ್ಣನಿಗೆ ಸೇನಾಪತಿಯ ಪಟ್ಟಗಟ್ಟಿ ಸರ್ವಸ್ವವನ್ನು ಸುಟ್ಟುಕೊಂಡಿದ್ದ. ಓ ಜಗತ್ತೇ, ಕಣ್ತೆರೆದು ನೋಡು ಈ ಕೌರವೇಶನನ್ನು, ಕಿವಿದೆರೆದು ಕೇಳು ಈ ಕೌರವೇಶನ ವಾಣಿಯಲ್ಲಿ. ಕೇವಲ ಗುಣಕ್ಕಲ್ಲದೆ ಕುಲಕ್ಕಲ್ಲ, ಮತಕ್ಕಲ್ಲ ಈ ಗೌರವದ ಹಿರೇ ಪಟ್ಟ. ಓ ಜಗತ್ತೇ, ಮಹಾರಾಜ, ಪಶ್ಚಾತ್ತಾಪದಿಂದ ಪರಿಶುದ್ಧರಾಗಿದ್ದೀರ. ಈಗಷ್ಟೇ ಪೂರ್ವ ದಿಗ್ಬಾಂಡದಳು ತುಂಬಿದೆ ಅನ್ನರಸ. ತೊರೆಮಾಡಿ ಮಹಿಷ ಪಾಯ ಸರೋವರಕ್ಕೆ ತೆರಳಿ ನೀವು ಕಣ್ಮರೆಯಾಗುವವರೆಗೂ ಸ್ವಾಮಿ. ಭಾನುಮತಿ, ಭಾನುಮತಿ.
ಬಲ್ಲವರ ರಾಜ ಮಹಾರಾಜರಿಗೂ ಎಲ್ಲವೋ ಕೌರವ ಹಣವೇ ನಿನ್ನ ಗೆಳೆಯ ಕರ್ಣ ಈಗಲೇ ನಿನ್ನ ತಮ್ಮ ದುಶ್ಶಾಸನದಲ್ಲಿ ನಿನ್ನ ಮಾವ ಶಾಸನಿಯು ಈಗಲೇ ಎಲ್ಲರನ್ನು ಕೊಲ್ಲಿಸಿ ನೀರು ಜೀವರಾಶಿಯು ಮೊಸಳಿಯಂತೆ ಏಕಕ್ಕೆ ಮುಳುಗಿ ಜೀವನ ಸಾಕಣ್ಣ ಒಂದ ಹೊರಗಲ ಸಣ್ಣ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ನೀನು ನಿನ್ನ ತೊಡೆಯನ್ನು ಚಪ್ಪರಿಸಿಕೊಂಡಿದ್ದೀಯಲ್ಲವೇ, ಅದನ್ನೇ ಈಗ ನಾನು ಭೀಮನ ನೆನಪಿಗೆ ತಂದುಕೊಟ್ಟೆ. ಭೀಮ ದೊರೆತನದ ದೌಲತ್ತೂ ದೂರಾಯಿತು. ನೆರೆದ ಜನಜಂಗುಳಿಗಳಿಂದ ಹರಿದು ಹೋದುದು ಅವರೆಲ್ಲರ ಸಂಬಂಧ, ಕಡಿದು ಹೋದುದು ಕಡೆ ಗಳಿಗೆಗಳು. ಓ ಭೂಮಿ ತಾಯಿ, ಈ ಜಗತಿ ಹೆಣ್ಣರು ಮಕ್ಕಳು ಸುಳ್ಳು, ಬಂಧು ಬಾಂಧವರೆಲ್ಲ ಸುಳ್ಳು. ಒಟ್ಟಾರೆ ಜೀವನದ ಜೀವಾಳ ನೆನಪರೆಲ್ಲರೂ ಸುಳ್ಳು, ಕಣ್ಣಿಗೆ ಕಾಣುವುದೆಲ್ಲವೂ ಸುಳ್ಳು. ಈ ಹಾಳು ಬೋಡಿ ಸುಡುಗಾಡಿಗೆ ಕಟ್ಟ ಕಡೆಗೆ ಸತ್ತ ಬಳಿಕ ಬೆಂಬತ್ತು ಅದೊಂದೇ ಈ ಕೃತಕರ್ಮ, ಅದೊಂದೇ
ಅದೊಂದೇ ಈ ನವೋದಯಕ್ಕೆ ದಾರಿ. ಗುರುಪುತ್ರ, ಸತ್ಯ ಶೌರ್ಯಗಳ ಸಚಿತ್ರ ಸುಡುಗಾಡಿಗೆ ಸರಕಾಗಲಿ ಸತ್ಯ ಕ್ಷಮಸ್ವ. ಓ ಅಶ್ವತ್ಥಾಮನು ಕರ್ಮದ ಕೊಳೆಯೋಳು ಕೊಳೆದು ನನ್ನ ಕಡೆಗಳಿಗೆಯೋಳು ನನ್ನ ಕಡೆಗಳಿಗೋಳು ನನ್ನ ಕಳೆ ನಿನ್ನ ಲಿಂಗನವ ಕೊಟ್ಟು ಕಳೆಯನ್ನು ಕೊಳೆಯ. ಕೊನೆಯ ಆಚರ ಮಸಗಸೂಡಿನ ಆಸೆ ಎಲ್ಲದೆ ಇನ್ನಾವ ಆಸೆ ನನ್ನೊಳು ಅಶ್ವತ್ಥಾಮನು. ಐಶ್ವರ್ಯ ಐಷಾರಾಮದಲ್ಲಿ ಸ್ವಾರ್ಥದ ಸೆರೆಯಲ್ಲಿ ಹಗೆತನದ ಹೊಗೆಯ ಪೊದರಿನಲ್ಲಿ ಚಕ್ರವರ್ತಿಯ ಚಂದದಲ್ಲಿ ಮನ್ನಿಸಿದೆ ಮನುಷ್ಯತ್ವದ ಕಣ್ಣಿಗೆ. ಮತ್ಪಾಪವೆಸಗಿದೆ ಪುರಾಣದ ಸಾಯಿ ಹಾರೇನುವುದು ಆರಿಂದಲೇನಿವುದು ಕರ್ಮದ ಹೊಳೆ ಕೊಚ್ಚಿಕೊಂಡೊಯ್ಯುತ್ತಿದೆ ನನ್ನ. ಒಂಟಿಗನಾಗಿ ಬಂದಿದೆ, ಒಂಟಿಗನಾಗಿಯೇ ಹೊರಡು ಗುರುಪುತ್ರ ಹೊರಡು. ರಾಜೇಂದ್ರ ಋಣ ಹಿಂಗಪನೆಸಗುವೆ ತಮ್ಮ ಕೊನೆಯ ಆಸೆಯನ್ನೆಂಬುದನ್ನು ಕಥಿಸಿಕೊಳ್ಳಲ್ಲ. ಮುಗಿಲು ಕಡಿದುಕೊಂಡು ಬೀಳವೆ ಭೂಮಿ ಬಿರುದು ಬಿರುಕಿನಿಂದ ಪತ್ತಿಗಳು ಕಪ್ಪಿಸಿ ಬೆತ್ತವೆ ತಮ್ಮ ಕೊನೆಯ ಆಸೆಯನ್ನೆಂಬುದನ್ನು ಗುರಿ ತಪ್ಪುವ ದೇಶಗಳನ್ನು ಆಗುವುದರ ಸಾಕ್ಷಿಯಾಗಿ ಹಾಗಾದರೆ ಪಾಂಡವರ ತಲೆಗಳನ್ನು ತಂದು ತೋರಿಸಿವಿಯಾ ಗುರುಪುತ್ರ? ಸಂದೇವ ಹೇಗೆ ವಸುಂದರಿಯ ರಮಣ ತಾವಿದು ತಂದು ತೋರಿಸುವ ಪಾಂಡವರ ತಲೆಗಳ ನನ್ನ ತಂದೆಯ ಸ್ಮರಣ. ಹಾಗಾದರೆ ಅಲ್ಲಿಯವರೆಗೂ ನಾನು ಜೀವವನ್ನು ಹಿಡಿದಿರುವೆ ಗುರುಪುತ್ರ, ಜೀವವನ್ನು ಹಿಡಿದಿರುವೆ. ಕೇಳು ಕಲಿಪುರದ ರಸನೆ, ಪಾಂಡವರ ತಲೆಗಳ ತಾಳದೆ ಹೋದರೆ ನನ್ನ ಹೆತ್ತಮ್ಮನ ಹುದರು ಆದಯ್ಯ ಬಸಿರು ಮುತ್ತಾತನ ಗಜ ಅವಿಚಾರದ ಬೆಜ ಈ ತಾರುಣ್ಯದ ಹೆಣ್ಣಾಂಡ ತಾಯ್ಗಣ್ಣನ ಅಜಾಂಡವೆಂದು ತಿಳಿದುಕೋ. ಬೆಳಕುಳ್ಳ ಬಾಲದ ಬೀಳಿ ಚುಕ್ಕಿ ಸಾವಿನ ಹಸುವಿಯಲ್ಲಿ ಭೂಮಿಗೆ ಧುಮುಕುವಂತೆ ತುಂಬಿ ಮಿಕ್ಕಿದನು ಅಶ್ವತ್ಥಾಮ ಪಾಂಡವರ ಶಿಬಿರಕ್ಕೆ. ಆದರೆ ಪಾಂಡವರ ಬಾಳಿನ ಇತಿಹಾಸಗಳು ತಲುಪಿಸುವೆ ದೈವಿ ಶಕ್ತಿಯ ಸೆಣಸಾಟದಲ್ಲಿ ತನ್ನಯ ಕಸುಬು ಕಳೆದುಕೊಳ್ಳುವನು ಅಶ್ವತ್ಥಾಮ. ಎಲೆಯಲವೋ ಅಶ್ವತ್ಥಾಮ, ಕೇವಲ ಕೌರವ ಪಾಂಡವರ ಯುದ್ಧವಲ್ಲ ಕುರುಕ್ಷೇತ್ರ, ಸಾಮ್ರಾಜ್ಯವಾದಿಗಳ ಸಂಗ್ರಾಮವಲ್ಲ ಕುರುಕ್ಷೇತ್ರ. ಕುರುಕ್ಷೇತ್ರದಲ್ಲಿ ಒಟ್ಟುಗೂಡಿದ ಮನುಷ್ಯತ್ವ ವಿಧ್ವಂಸಕ ಶಕ್ತಿಗಳನ್ನು ಮೆಟ್ಟಿ ಮನುಷ್ಯತ್ವ ಮುಂದಣ ಮೇಲ್ಮಟ್ಟಕ್ಕೇರಿತು ಮಾನವ ಸಮಾಜ. ಆ ಕುರುಕ್ಷೇತ್ರದೊಳಗಿಂದ ಹೊರಹೊಮ್ಮಿ ಹರಿಯುತ್ತಿರುವ ಪ್ರವಾಹಿನುಳೆ ಮುಣಿಗೆದ್ದು ಮಾರ್ಪಡುವುದು ಈ ಭೂಮಂಡಲ ನವಸೃಷ್ಟಿಯಾಗಿ. ಕೌರವೇಂದ್ರ ಕೌರವೇಂದ್ರ ಪಾಂಡವರ ಪೃಥ್ವಿ ಪಾಂಡವರ ಪೃಥ್ವಿ
ಪತನ. ಅಶ್ವತ್ಥಾಮನೇ, ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದಿಯಲ್ಲವೋ, ಭಸ್ಮದಿಂದ ಸೋಗಿನ ಶಿವಭಕ್ತನಾದಿಯಲ್ಲವೋ, ಸ್ವಾರ್ಥಕ್ಕೆ ಸಿಡಿಗುಡಿಯ ಕಟ್ಟಿ ನಿಪ್ಪಾಂಡವನ ಪೃಥ್ವಿ ಎಲೆ ಉತ್ತರೆ ನಿನ್ನ ಕೆಂಪಸ್ತ ಪಿಂಡಕ್ಕೂ ಪ್ರಾಯ. ಆತ್ಮದ ಪತನ. ಜನಿವಾರದಿಂದ ನಾಮಧಾರಿ ಬ್ರಾಹ್ಮಣನಾದಿಯಲ್ಲವೋ, ಭಸ್ಮದಿಂದ ಸೋಗಿನ ಶಿವಭಕ್ತನಾದಿಯಲ್ಲವೋ, ಸ್ವಾರ್ಥಕ್ಕೆ ಸಿಡಿಗುಡಿಯ ನಿಪ್ಪಾಂಡವನ ಪೃಥ್ವಿ ನಿಪ್ಪಾಂಡವನ ಪೃಥ್ವಿ. ಅವೇನು ಶಬ್ದಗಳು? ಆ ಶಬ್ದಗಳೇನು ಬರಸಿಟ್ಟ ತೆಂಗಿಡಿಗಳು? ಕೇಳಿಸಿದವೇ ಆ ತಣ್ಣ ಕಠೋರ ಶಬ್ದಗಳು? ಹೂವಿಗೂ ಬಾರಕ್ಕೂ ಏಕಾಗಿ ನಿಂತಿರುವ ನೆತ್ತರುಡಿ ಬಾಯಿಂದ ಬಿದ್ದ ಶಬ್ದಗಳು. ಅದೇನು ಸಿಟ್ಟಿನಿಂದುರಿದೆದ್ದು ಬರುವ ಯವನ ಕೋಣದ ಕಂಠ ಧ್ವನಿಯೋ? ಕರಿಗದರೆ ಭೂಮಿಗೆರಗುವ ಗಂಡ ಬೇರುಂಡದ ರೆಕ್ಕೆಗಳ ಸಪ್ಪಳ. ಗರತಿಯ ಗಾಂಭೀರ್ಯದ ನೆರೆಗೆ ಅಂಜಿಕೆ ಏತರದು. ಈ ನಶ್ವರ ವಿಶ್ವದಾಚೆಯ ಪ್ರಭಾಮಯ ಪ್ರಕಾಶ ಪ್ರದೇಶದಲ್ಲಿ ನೆಲೆಸಿರುವ ನಿತ್ಯ ವಸ್ತುವೇ ಈ ಭೂಮಿಯ ಮೇಲಣ. ಎಲ್ಲಾ ಬದಲಾವಣೆಗಳ ಯೋಜಕನೆಂದು ತಿಳಿ. ಅಣ್ಣ, ಅದೇತಕ್ಕೂ ಹೊಟ್ಟೆಯಲ್ಲಿ ಉರಿ ಎತ್ತಿದೆ. ಗಿರನೆಗೆ ತಿರುಗಿಸುವ ಒಣಗೆ ತೆರೆಗಳ ತೆರೆದಿ ನನ್ನ ತನುವು ತಿರುಗುತ್ತಿರುವುದೆನ್ನುವಂತೆ ತೋರುತ್ತಿದೆ. ನಾನಾವ ಬಿರುಗಾಳಿಯ ಸುಳಿಯೋಳು ಸಿಲುಕಿರುವೆ. ದಿವ್ಯ ದೈತ್ಯ ಶಕ್ತಿಯ ಮಿಂಚನ್ನುಂಡವನೆದೆಯ ಉಸಿರಿನ ಸುಳಿವೊಳೆ ಸಿಲುಕಿದೆ. ಸಿಡಿಲ ಸಿಟ್ಟಿನಿಂದ ಹೆಡೆ ಎತ್ತಿ ಬುಸ್ಸುಗುಡುವ ಕಾಳ ಸರ್ಪದ ವಿಶ್ವದೋಷಿನಲ್ಲಿ ಸಿಲುಕಿದೆ. ನನ್ನ ಸರ್ವಾಂಗದೊಳಗಡುಗು ಕಗ್ಗತ್ತಲೆಯ ಕಪ್ಪೆ ಹೆಪ್ಪುಗಟ್ಟಿತು ಕಣ್ಣಲ್ಲಿ. ಕೃಷ್ಣ, ಏನೊಂದು ಕಾಣದ ಕಣ್ಣಿಗೆ ಕಣ್ಬೆಳಕಾಗು. ಆ ಶಬ್ದಗಳೇನು ಲೋಕ ಬಾಹಿರನ ಬಾಯಿ ಬೈಗಳು. ಸೈ ಎಂದು ಹೊಯ್ಯುತ್ತಿದೆ ತಲೆ ಮೇಲೆ ಕಾಲ ಕವಳಿಯ ಕಲ್ಪನೆ. ದ್ರೌಪದಿಯ ಒಡಲ ಮುತ್ತುಗಳು ಒಡೆದು ಪುಡಿ ಪುಡಿಯಾಗುವವು ಅಶ್ವತ್ಥಾಮನೆಂಬ ಮದ್ದಾನಿಯತು. ಧಣಿಯ ಋಣ ಮುಟ್ಟಿಸುವಲ್ಲಿ ಸಂತೃಪ್ತಿಯ ಶೋಧಿಸಿದನಯ್ಯೋ ಅಶ್ವತ್ಥಾಮ ವ್ಯರ್ಥ. ಉಪ ಪಾಂಡವರನ್ನು ಕೊಂದು ಅವನಾಗುವನೂ ದಿಂಗೂಢನು. ಪಾಂಚಾಲಿಗ ಶೋಕ ಜ್ವಾಲಾಮಯ ಹೃದಯದ ಉಸಿರಿಗೆ ಉದಿರಿ ಬೀಳುವುದು ಅಶ್ವತ್ಥಾಮನ ಹಣಿಯ ಮಣಿ. ಆನಂದ ಹೊಂದುವುದು ಈ ಮಹಾಭಾರತವು. ದ್ರೌಪದಿ ಗೈವ ಧನುರ್ವೇದ ಗಾಯನದಲ್ಲಿ ನಲಿಯುವುದು ನೆಲ ಅಶ್ವತ್ಥಾಮನ ಹಣಿಯ ರಕ್ತ ಸ್ನಾನದಲ್ಲಿ. ಸಂಗಮಿಸಿತು ಈ ಕಾಳರಾತ್ರಿ, ಮಕ್ಕಳೆದೆಯ ರಕುತದ ರಕ್ತರಾತ್ರಿ. ಭವದಿಶಿಯರು ಪಾಂಡವರ ಪ್ರಗಾಢ ನಿದ್ರೆಯೊಳೆ. ಓ ಪಾಂಡುನಂದನರೇ, ಮೋಸ ಎಂಬುವುದು ಎಲ್ಲಿಯವರೆಗೆ ವಿಸ್ತರಿಸಿ ನಿಲ್ಲುವುದು ಸಾತ್ವಿಕತೆಯ ಸೋಗಿನಲ್ಲಿ. ಮೋಸದ ಮುಸಿ ಕತ್ತಲೋಳು ಮುಳುಗಿಸಿದಿರಲವೋ ಭೀಷ್ಮ ದ್ರೋಣರನ್ನು ಕಾಣಿರೋ ಕಾಣಿರಿ. ಶೇಡೆಂಬ ಸೈತ್ಯಾನ ನಿಷ್ಠಾವನೆ ನಿಮ್ಮ ಅಷ್ಟಪ್ರಹಾರ ಬೆನ್ನತ್ತಿದೆ.
ತೆಗೆಯಲಿ. ಪಾಂಡವ ಪುತ್ರಿ, ಪಾಂಡವ ಪುತ್ರಿ, ಇನ್ನು ಉತ್ತರೆಯ ಕತ್ತಸ್ಥ ಪಿಂಡಕ್ಕೂ ಪ್ರಾಯ. ಅಯ್ಯೋ ಅಯ್ಯೋ ನನ್ನ ಕಂದ ಮಗಳಿರ. ಕರುಣೆಯಿಲ್ಲವೇ ಕಾಲ ನಿನಗೆ, ಹಿನಿತುಂಡರು ನಿನ್ನ ತುತ್ತಿನ ಚೀಲ ಇಂದು ತುಂಬದೆ. ಅಯ್ಯೋ, ನೆತ್ತರಳು ತೇಲಾಡುತ್ತಿರುವ ಮಕ್ಕಳ ಮುಂಡೆಗಳು. ಓ ಕಠೋರ ಕಾಲವೇ, ಅತ್ತಿತ್ತಲುಗಾಡದಂತೆ ಒತ್ತಿ ಹಿಡಿದು ನನ್ನ ಮಕ್ಕಳಿಗೆ ಗೊತ್ತಿದೆಯಾ ಸ್ವಲ್ಪ ಚುಮ್ಮನ. ಅಯ್ಯೋ ಅಯ್ಯೋ ನನ್ನ ಕಂದ ಮಗಳಿರ. ಅಶ್ವತ್ಥಾಮಾರ್ಯನ ಖಡ್ಗಕ್ಕೆ ಬಲಿ ಬೀಳಲೆಂದು ನಾನು ನಿಮ್ಮನ್ನು ಹಡೆದೇನೆ. ಅಶ್ವತ್ಥಾಮಾರ್ಯನ ಖಡ್ಗಕ್ಕೆ ಬಲಿ ಬೀಳಲೆಂದೇ ನಾನು ನಿಮ್ಮನ್ನು ಹಡೆದೇನೆ. ಇದಾವ ದೃಶ್ಯ. ಕಾಳ ರಾತ್ರಿಯೊಳೆ ರಕ್ತ ರಾತ್ರಿಯ ದೃಶ್ಯ. ಸೇಡಿದ ಕಿಚ್ಚೋನು, ಆ ಸೇಡಿದ ಸೈತಾನನು ತನ್ನ ಕೆನ್ನಾಳಿಗೆಗಳ ಚಾಚಿ ತಪ್ಪಿದೆ ತನುಜರನು ಬಾಚಿಯ. ಸೇಡಿದ ಕಿಚ್ಚೋನು, ಓ ಎನ್ನ ಮಕ್ಕಳೇ, ಆ ಸೇಡಿನ ಸೈತಾನನನ್ನು ಸಾಧೆ ಮಾಡಿಸುವ ರುದ್ರಾಗ್ನಿ ಜ್ವಾಲೆಯಲಿ ಎಲ್ಲೆಲ್ಲವೋ ಕೂಳಕಾರನೆ. ಹಲ್ಲುಗಳ ಕಿರುಚುವಿಯ, ಹಲ್ಲುಗಳ ಕಿರುಚುವಿಯ, ನನ್ನ ಮಕ್ಕಳ ಕತ್ತನ್ನು ಕಡಿದವನನ್ನು ಒತ್ತು. ಇನ್ನು ನಿನ್ನ ಹೆಣ ಹರಿಬಡಿದು ತಿನ್ನಲೆ ಹತ್ತು. ಓ ಕಾಲ, ಆಗೊಮ್ಮೆ ಸೋಲಲ್ಲಿ, ಈಗೊಮ್ಮೆ ಸೋಲಿಲ್ಲಿ. ಈ ಗರತಿಯ ಕೈಯಲ್ಲಿಯ
ಕಾಯುತ್ತಿದ್ದಿದೆ ಪ್ರಳಯ. ಕುರುಕ್ಷೇತ್ರದಲ್ಲಿ ಪ್ರಳಯ, ಪಾಂಡವರ ಶಿಬಿರದಲ್ಲಿಯೂ ಪ್ರಳಯ ಭೂತ್ಕರಿಸುತ್ತಿದೆ. ಭೂಮಿಯಿಂದಲೂ ಬೂದಿ ಭಿತ್ತುಗಳಿಂದಲೂ ಬಾಳಿನ ಹೊರಗೂ ಪ್ರಳಯ, ಬಾಳಿನ ಒಳಗೂ ಪ್ರಳಯ. ಓ ಪಾಂಡವರೇ, ಹೇಳಿ, ಎದ್ದೇಳಿ, ಅಶ್ವತ್ಥಾಮನನ್ನು ಅಶ್ವತ್ಥಾಮನು. ಓ ಪಾರ್ಥದೇವ, ಕೂರ್ಗಡಿ ಎಸೆದು ಕೊಲ್ಲುವ ಇವನನ್ನು. ಓ ಭೀಮದೇವ, ಕಲ್ಗದಿಯಿಂದ ಪಡೆದು ಹಾಕ ಇವನ, ಬೀಸಿ ಏನು ಶಿಬಿರವಿದು? ಓಹೋ, ಇದು ಪಾಂಡವರ ಶಿಬಿರ. ಇದು ಪಾಂಡವರ ಶಿಬಿರ. ಇದೇನಿದು ಬೆದರು? ಭೀಮನೆಂಬ ಬೆದರು. ಯಾರಲ್ಲಿ ಯಾರಲ್ಲಿ ಆ ಕೆಣದ ಪಡವಿಯ ಮೇಲೆ ಯಾರ ಪಾಪಕ್ಕೆ ನಿಮ್ಮನ್ನು ಕಡಿದರಪ್ಪ? ನಾನಾರೆಂದು ಕೇಳಿದಿರಾ? ನಾನು ಕಾಳಿ, ಕಾಲ ಭೈರವಿ. ಅಲ್ಲ, ಅಲ್ಲವಪ್ಪ, ಅಲ್ಲ. ನಾನು ನಿಮ್ಮ ತಾಯಿ ಪಾಂಚಾಲಿ ಪಂಚವಲ್ಲಭೆ, ಪಂಚವಲ್ಲಭೆ. ಯಾರು? ಅಭಿಮನ್ಯು ಕುಮಾರ, ಬೆದರಬೇಡ, ಬಾ ಕಂದ. ಅದೇಕೆ ಇಷ್ಟು ಬೇಗನೆ ಬಂದೆ? ನಿನ್ನ ತಮ್ಮಂದಿರನ್ನು ಕರೆದೊಯ್ಯುವುದಕ್ಕಾಗಿ ಬಂದಿರುವೇನಪ್ಪ? ನಿನ್ನ ತಮ್ಮಂದಿರನ್ನು ಕರೆದೊಯ್ಯುವುದಕ್ಕಾಗಿ ಬಂದಿರುವೇನಪ್ಪ? ಅಯ್ಯೋ, ನಾನು ಪಾಪಿ, ನನ್ನ ಕಣ್ಣುಗಳನ್ನೇ ಕಡಿದೊಯ್ದರು. ನಾನು ಚಾಂಡಾಲಿ. ಅಶ್ವತ್ಥಾಮ, ನಿನ್ನ ಪರಾಕ್ರಮವನ್ನೆಲ್ಲ ಪುಡಿ ಮಾಡಿ ಭೀಮ ಬಾಹುಬಲ ತೀರ್ಥಧೋ ನಿನಗೆ ಸಮಾಧಿ ಮಾಡದಿದ್ದರೆ ಈ ಭೀಮನ ಬಾಳು ಹಾಳು. ಬಾ ಕಾಲರಾಹುವೇ, ಬಾ ಕೇಳಿದ ಕೇತುವೆ, ಬಾ ಅಮಂಗಲದ ಮಂಗಲನೇ, ಬಾ ಎಲ್ಲವನ್ನೂ ನುಂಗಿ ನೀರು ಕುಡಿಯುವ ಶನಿಯೇ, ಬಾ ಬನ್ನಿ ಪರಿದಾದ ನನ್ನ ಎದೆಯ ತುಂಬಿ. ನರಕದ ನರಿಗಳೇ, ಕೇಕೆ ಹಾಕಿ ಹಾಲಕ್ಕಿಗಳೇ ಹಾಡಿ. ಗೂಬೆಗಳೇ ಗುಕ್ಕಲ್ಲಿ, ಏಕೆಂದ್ರೆ ಈ ಕಾಳರಾತ್ರಿ ರಕ್ತ ರಾತ್ರಿಯ ಈ ಕಾಳರಾತ್ರಿ ರಕ್ತ ರಾತ್ರಿಯ ಈ ಕಾಳರಾತ್ರಿ ರಕ್ತ ರಾತ್ರಿ
ನೋಡಿದ್ಯಾ ನಾರಾಯಣನೇ? ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರ ರುಂಡಗಳು ಇವು ಇವು ಅರಿದು ಬಂದು ನೆತ್ತರು ಹೇಳಿ ಹೇಳಿ ಆಚೆಗೆಂದು ನಮಗಿಂದ ಹೇಳುತ್ತದೆ. 18 ಅಕ್ಷೋಣಿ ಸೈನ್ಯವನ್ನು ಒಳಗೊಂಡು ಕುರುಕ್ಷೇತ್ರದಲ್ಲಿ ಕಡಗೈವರ ಉಳಿದು ಅವನಿಯ ಪಾರವನ್ನಿಳಿಸಲೆಂದು ರಚಿಸಿದೆಯೇ ಈ ರಕ್ತರಾತ್ರಿ ನಾಟಕವನ್ನು. ಜನನವೇ ಅನುಶ್ಚಿತ, ಮರಣವೇ ನಿಶ್ಚಿತ. ಧರ್ಮಜ, ಜನನ ಮರಣಗಳೆರಡು ಜಗದ ನಿಯಮ. ಧರ್ಮಜ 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 ಧರ್ಮಜ. ಏನು ಹುಚ್ಚಿದು ಧರ್ಮರಾಜನೇ, ನಿನಗೂ ಮಾಹಿತಿ. ಕತ್ತರಿಸಿ ಕಡಿದು ಹಾಕು ಈಗ ನಿನ್ನ ಬಿಗಿದಿರುವ ಮಾಯಾಪಾಶವನ್ನು. ಕಿತ್ತೊಗೆ ದೂಡಾಚೆ ದೂರ ಮಕ್ಕಳ ಮೋಹ ಮಮತೆಯ ಬೇರ. ಎಂದಾದರೂ ನಿನ್ನ ಈ ದೇಹ ಬರೀ ಬಾಡು ಎಲುಬುಗಳ ಗೂಡು. ನೂರಾರು ವಿಚಾರಗಳು ಇಲ್ಲಿ ಕೊನೆಗೊಂಡು ಬಾಳಿನ ಸಿಹಿ ಕಹಿಗಳ ನುಂಡು ಬೆಳೆದು ನಿಂತ ದೇಹದ ಸಾವಿನ ಸಮಯದಲ್ಲಿ ಏನೊಂದಿಲ್ಲ, ಯಾರೊಬ್ಬನಿಲ್ಲ ಅಂತ್ಯದಲ್ಲಿ. ಕನಕ ಕಾಮಿನಿ ಕಕಾ ರತ್ನತ್ರಯದ ಭರತಿಯಲ್ಲಿ ಬರೀ ಬಯಲಲ್ಲಿ ಈ ಕಾಳರಾತ್ರಿ ರಕ್ತರಾತ್ರಿ ಆಯಿತೆ, ರಕ್ತರಾತ್ರಿ ಆಯಿತೆ. ಅದು ನಿಸರ್ಗದ ಇಚ್ಛೆ ಎಂಬುದನ್ನು ನಾನು ಕಂಡಿದ್ದೆ. ನಾವು ಕಂಡಿರಲಿಲ್ಲ ಕೃಷ್ಣ, ನಾವು ಕಂಡಿರಲಿಲ್ಲ. ಅಂತೇ ನಿನಗೀಗ ದುಃಖ. ಧರ್ಮಜನೇ, ದುಃಖದ ಹುಚ್ಚಿನಲ್ಲಿ ಹೊರಟದ್ದು ಹೋದ ದ್ರೌಪದಿಯನ್ನು ತೋರಿಸಿದವರು. ಏನವಮಾನಂ, ಏನೂರ ಭಂಗಂ. ನೀವು ಕನಸಿನಲ್ಲಿ ಕಾಣ್ತಿದ್ದ ಪಾಂಡವ ಪೃಥ್ವಿಯನು ಮನಸ್ಸಿನಲ್ಲಿ ತಂದಿರುವ ಆ ಪಾಂಡವರ ತಲೆಗಳ. ಗುರುಪುತ್ರ, ಎಲ್ಲಿ ಎಲ್ಲಿಯ ಪಾಂಡವರ ತಲೆಗಳು? ಗುರುಪುತ್ರ, ಆ ಕೃಷ್ಣನೆಸೆದ ಬಲೆಗೆ ಬಲಿಗಳೆಲ್ಲರೂ ಈ ಭೂಮಿಯಲ್ಲಿ. ಓ ಅಶ್ವತ್ಥಾಮನ್, ಇವು ಪಾಂಡವರ ತಲೆಗಳಲ್ಲ, ದ್ರೌಪದಿಯ ಹೊಟ್ಟೆಯಿಂದ ಹುಟ್ಟಿದ ಉಪ ಪಾಂಡವರ ತಲೆಗಳು. ಬಾಲಹತ್ಯೆಯ ದೋಷಕ್ಕೆ ಗುರಿಯಾಗಲವೋ ಧ್ವನಿ. ತತ್ತರಿಸುತ್ತದೆ, ಬಾಳ ಬೀದೊರೆಯುತ್ತದೆ. ಅಶ್ವತ್ಥಾಮ, ನಿನ್ನನ್ನು ಹಳೆದ ಪುನ್ನಾಮ ನನ್ನ ಕೈಯನ್ನು ದೂರ ಆಗಲಿಲ್ಲ ದ್ರೋಣಾಚಾರ್ಯ. ಏನಿದು ಧ್ವನಿ? ಶೋಕ ಸಂತಾಪಗಳ ಕಿಡಿ ತುಂಬಿದ ಸರವೇನು? ಕೇಳದೋ ಕೌಂತೆಯರ ಗುಡುಗು. ಮುಂದಿನ ಕೆಲಸದಲ್ಲಿ ತೊಡಗು ಗುರುಪುತ್ರ, ತೊಡಗು. ಮುಂಬರುವ ಕಾಲಗತಿ ವಿಚಿತ್ರ. ತನಗಿನ ಋಣ ತೀರುತ್ತಿದೆ. ತಡ ಮಾಡದೆ ಕಳುಸು ಭಾನುಮತಿಯ. ಭಾನುಮತಿ ಅಕ್ಕ ಬರುತ್ತೀಯರು.
ನಾನಿಲ್ಲಿ ನಿಲ್ಲಲಾರೆ. ಆ ಹೊತ್ತುವುದಿನ್ನು ದುಃಖದ ಕಿಚ್ಚು ಶೋಕವಿವಲ್ಲನ್ನು ಸಂತೈಸುತ್ತಿದೆ. ನಾನು ಗದ್ಗಿತನಾಗಿ ಒಲವು ಹುಕ್ಕಿ ಬರುವುದು ಕಣ್ಣೀರು ಹರಿದಾಗಲೇ ದುಃಖಿತರಿಗೆ ಸ್ವಲ್ಪ ಶಾಂತಿ. ಏನು ವಿಚಾರ ಧ್ರುಡಿ? ಶುಷ್ಕ ತತ್ವ ತರವಲ್ಲ ಈ ಸುಡುಗಾಡಿನಲ್ಲಿ. ಆದರೂ ಆನಂದವೆನಗೆ ನನ್ನ ತತ್ವದಲ್ಲಿ. ಸುಡುಗಾಡಿನಲ್ಲಿ ಬೆಂದುರಿದು ಭಸ್ಮವಾಗಿ ಬೀಳುವ ಬೂದಿ ಈ ರಾಜವಲ್ಯಕ್ಕೆ ಕೈ ಬೀಳಿ. ಓ ತತ್ವಜ್ಞಾನಿ ಕೌರವೇಂದ್ರ, ಮಧುರ ಮಿಥ್ಯೆಯಿಂದ ಮೆತ್ತಿದ ಕನಸಷ್ಟು ಕುರುಡು ಮಾಡಿರುವುದು ಜಗತ್ತನ್ನು. ಹೊರಳಿಲ್ಲ ಹೊರಳಿಲ್ಲ. ಅಶ್ವತ್ಥಾಮ, ಹೊರಡು, ತಿರುಗಿಲ್ಲಿಗೆ ಬರಲು ಹೋಗುವೆ. ಆಗ ಈ ಭೂಮಿಯಳು ನಿನ್ನನ್ನು ಕಾಣುವೆ ಚಿರಂಜೀವಿ. ಕೌರವೇಂದ್ರ, ಅಕ್ಕ ಭಾನುಮತಿ, ಬಾಲು, ಬಾಮಗೆ ಬಾಯಿ ಮಗು ದುರ್ಜಯ, ನಾನಿನ್ನು ಸಾಯುವುದು. ಭಾನುಮತಿ, ಅಪ್ಪಾಜಿ, ನನ್ನನ್ನು ಈಗ ಯಾರು ಸಂರಕ್ಷಿಸುವರು? ದುರ್ಜಯ, ನನಗೆ ಸಾವು ಬರ ಮಾಡಿದ ಬಲಶಾಲಿ ಭೀಮನೇ ನಿನ್ನನ್ನು ಸಂರಕ್ಷಿಸುವ. ನಾನಿನ್ನು ಸಾಯಬೇಕು. ಭಾನುಮತಿ, ಗುರುಕುಲ ಜ್ಯೋತಿಯು ನಂದಿತೆ, ಕುರುವಂಶದ ಜ್ಯೋತಿಯು ನಂದಿತೆ. ಕುರುವಂಶದ ಜ್ಯೋತಿಯು ನಂದಿತೆ. ಕರಡಿ ಕುಡಿಸುವ ಬಂದಾನ ಬಾಗಿಲು ತೆರೆಯೇ ಬಾಗಿಲವ. ಕರಡಿ ಕುಡಿಸುವ ಬಂದಾನ ಬಾಗಿಲು ತೆರೆಯೇ ಬಾಗಿಲವ. ಗುಡ್ಡದಾಗಿನ ಕರಡಲ್ಲ, ರೈಲಿನ ಕರಡಲ್ಲ. ಗುಡ್ಡದಾಗಿನ ಕರಡಲ್ಲ, ರೈಲಿನ ಕರಡಲ್ಲ. ಎರಡು ಕಾಲಿನ ಕರಡಿನು, ಎರಡು ಕಾಲಿನ ಕರಡಿನು, ಮೈಲು ಬಂದಿದ್ದಲ ಇಲ್ಲದ ಕರಡಿ. ಕರಡಿ ಕುಡಿಸುವ ಬಂದಾನ ಬಾಗಿಲು ತೆರೆಯೇ ಬಾಗಿಲವ. ಕರಡಿ ಕುಡಿಸುವ ಬಂದಾನ ಬಾಗಿಲು ತೆರೆಯೇ ಬಾಗಿಲವ. ಗುಡ್ಡದಾಗಿನ ಕರಡಲ್ಲ, ರೈಲಿನ ಕರಡಲ್ಲ. ಗುಡ್ಡದಾಗಿನ ಕರಡಲ್ಲ, ರೈಲಿನ ಕರಡಲ್ಲ. ಎರಡು ಕಾಲಿನ ಕರಡಿನು, ಎರಡು ಕಾಲಿನ ಕರಡಿನು, ಮೈಲು ಬಂದಿದ್ದಲ ಇಲ್ಲದ ಕರಡಿ. ಕುಡಿಸುವ ಬಂದಾನ ಬಾಗಿಲು ತೆರೆಯೇ ಬಾಗಿಲವ. ಬಾಗಿಲು ತೆರೆಯೇ ಬಾಗಿಲವ. ಬಾಗಿಲು ತೆರೆಯೇ ಬಾಗಿಲವ. ಎರಡು ಕಾಲಿನ ಕರಡಿ. ಅವ್ವ, ನನ್ನ ಭಾಗ್ಯರ ಬಂಟ, ಬಲು ಮೋಜಿನ ಮನುಷ್ಯ ನೀನು. ಈ ಕರಡಿನ ತುಸು ಕುಣಿಸಿರ ಕುಣಸು.
ಈ ಕರಡಿ ವೇಷದಲ್ಲಿರುವ ಮನುಷ್ಯ ಯಾರು? ಇವ ಶಾಂತದತ್ತ ಪಾಂಡವರ ಶಿಬಿರಕ್ಕೆ ಕೊಳ್ಳಿ ಕೊಡಲಿಕ್ಕೆ ಹೋಗಿದ್ದ. ಭೀಮದೇವರು ಇವನ ತುದಿ ಮೂಗಿ ಕೊಯ್ಯೆಂದು ನನಗೆ ಒಪ್ಪಿಸಿರುವರು. ಓ ಗಯರೇ, ಭೀಮದೇವರ ಆದ್ಯಂತ ಇವರ ತುದಿ ಮೂಗನ್ನು ಕೊಯ್ಯಿರಿ. ತಡೆರಹಿತ ಮಾಡುವೆ. ಕರಿಯರ ಕಾರಣವೇ ಮಾಡಿ ಮೂಗು ಕೊಯ್ದು ಆ ಕರಡಿ ವೇಷದಲ್ಲಿರುವ ಅವನ ಮೋಸದ ಆಟ ನಿನ್ನ ಕಣ್ಣಿಗೆ ಕಾಣಲಿಲ್ಲ. ಬಾಂಧಳಿಕೆ ಚಿಮ್ಮಿ ಭೂಮಿಗೆ ಎರಗಿಗೆ ಆಗುತ್ತದೆ. ಕಾಳಾನಳ ಕಿಚ್ಚನ್ನು ಕಿಚ್ಚು ಹತ್ತಿ ಬಿತ್ತರಿಸಲಿರುವುದು ಉತ್ತರಿಯ ಸುತ್ತಮುತ್ತಲು. ಕೆಲವು ಕೌಂತಿಯರೇ, ಅಗ್ನಿಬಾಣದಿಂದ ಚರರೆಂದು ಜಿಗಿಯುವ ಕಿಚ್ಚುನುರಿಯನ್ನು ನಿಮ್ಮನ್ನು ನಂದಿಸುವಂತ ನಿಪುಣರು ಇದ್ದಿದ್ದಾದರೆ ಇದೆ. ಕೆಲವು ಕೌಂತಿಯರೇ, ಮಾತೃಜರೇ, ಮುಖ ಓಲೆ ಮಾಡಿಕೊಂಡು ಚಾರಿರುವೆನಿಗೆ ಈ ಕೌರವನು ಕೊಂದು ಹಣಕಾಳಿಯ ಜೀವಾಗ್ರದಲ್ಲಿ ನೀವು ಕಟ್ಟಿದ ಜಯಸಿರಿಯ ಪಟ್ಟ ಪಟ ಉತ್ತರೆ ಧನುರ್ಭೇದದ ಶರಣಿ ಎಂದರು ಬೆಂಕಿ ಪುಕ್ಕುಳುವುದು. ಅಗ್ನಿಗೆ ಅಂತಃಕರಣವಿಲ್ಲ. ಓ ಗುರುಪುತ್ರ, ಶುಕ್ರ ನೀನಾಗಿದೆ ಕಣ್ಣುಗಳು ಹೊತ್ತಿಸಿಕೊಂಡು ಸೇಡಿದ ಕಿಚ್ಚನ್ನು ಉನ್ಮತ್ತಳೆ ಅಕ್ಷಯ ಬಾಣ ಧುಳಿಗೊಳ್ಳಿಗಳ ಜಾಲದಲ್ಲಿ ಬೀಳಲಿರುವುದು ಎಂದುಳಿದು ಇಲ್ಲಿ ಭಸ್ಮವಾಗುವುದು ನಿನ್ನ ಗರ್ಭಸ್ಥ ಪಿಂಡ. ಇಲ್ಲ, ಸಮುದ್ರ ದೊಡರಲು ಚಿಪ್ಪಿನಲ್ಲಿರುವ ಮುತ್ತಿಗೆ ಕುದ್ದಿಲ್ಲ, ಕದ್ದಿಲ್ಲ, ಬಡ ಬಾಣನ ಪುಕ್ಕುಟ್ಟರು. ಕನಸಿನ ಆಕಾಶ ಭೇದಿಸಿತು. ಹೀಗಾದರೇನು? ಮಾನಸಿನ ರೌದ್ರವೇ ಸಹಿಸಲಾರೆ ನೀನು. ಇಗೋ ಸತ್ಯ ಹೋದಂತಿದೆ ಅತ್ಯ ದ್ರೌಪದಿ. ನಾನು ಬೆಂಕಿ ಮಗಳೆಂಬುದನ್ನು ಗಣಿಸದಲ್ಲೇ ಗರ್ಭದಲ್ಲಿ ಬೆಂಕಿದೆಯೇ ಬಿಟ್ಟು ಪೂರ್ಣವಾಗಿ ಎಲ್ಲವೋ ದ್ರೋಣಿ ಸಮರ ಸೆಣ್ಣು ಸಾಕಲು ಕಂಗೆಡರು ಕೌಂತಿಯರು ಮುನ್ನುಗ್ಗುವ ಚೈತನ್ಯವನ್ನು ಎಬ್ಬಿಸಿದೆ. ಧರ್ಮವೂ ಧೈರ್ಯವೂ ತುಂಬಿಕೊಂಡಿದ್ದ ಕುರುಕ್ಷೇತ್ರದ ಹಿನ್ನೆಲೆಯೇ ನಾನಾಗಿದ್ದೆ. ನನ್ನ ಪಾದದಿಂದ ಹುಟ್ಟಿದೆ ಎನ್ನುವಂತೆ ಈ ವಿಪ್ಲವದ ರಕ್ತದ ಹರಿ ಹಪ್ಪಿ ಹರಿದಿದೆ. ಇದೆಲ್ಲವನ್ನು ತಿಳಿದುಕೊಳ್ಳದಲೇ ಕಿಂಚನೆಯುವಾಗಿ ಈ ಮಾತೃ ಹೃದಯದ ಮುತ್ತುಗಳನ್ನು ನೋಡಿದೆಯಲ್ಲವೋ ದ್ರೋಣಿ. ಬಂದಿರುವುದೇನೋ ಕಾಲ ವಿಚಿತ್ರ. ಬಾಲಕರ ಬಿಸಿನೆತ್ತರಿನ ಬಾಯಾರಿಕೆ ಆಗಿಲ್ಲವೇ ಆ ಬ್ರಹ್ಮ ಕಪಾಲಕ್ಕೆ. ದೀನ ದುರ್ಬಲರ, ಹುಡುಗರ, ಹೆಂಗಸರ ಕತ್ತುಗಳ ತರಿವ ಸೇಡಿನ ಸೈತಾನದ ಕತ್ತಿ ಇನ್ನೂ ಒಟ್ಟಾಗಿಲ್ಲವೇ? ಹಲ್ಗಿರಿದು ಹಲಬುದೆ ಹೆದರಿಕೆಯ ಹೆಣ್ಣು. ಆ ಸೇಡಿನ ಸೈತಾನನಿಗಿಲ್ಲ ಕರುಣೆಯ ಕಣ್ಣು. ಸತ್ಯದ ಸೈತಾನದ ಕಣ್ಗುಡ್ಡೆಯ ಕಡೆಗೆಳೆಯಬೇಕಲ್ಲದೆ ಇನ್ನು ಸೆರಗೊಡ್ಡಿ ಬೇಡಿಕೊಳ್ಳಬಾರದು. ಇನ್ನು ಅವಲೇನು ಸಬಲೆಯಾಗಲಿ. ಈ ಉತ್ತರಿಯ ಎದೆಯು ಕಥಕದಲೆ ಕುದಿದು ಸಂತಾಪ ಉದ್ರೇಕದಲ್ಲಿ ಹೆಣ್ಣತನದ ಕೋಮಲತ್ವವು ಕಬರುತ್ತಿದೆ. ತಾಳ್ಮೆಯ ತಾಳ ತಪ್ಪಿ
ವಿಕಾರಗಳೆಂಬ ವಿಷ ಸರ್ಪಗಳು ಬುಸುಗುಡುತ್ತಿವೆ. ನನ್ನೆದೆ ಹುತ್ತದು, ನನ್ನೆದೆಗಳಲ್ಲೆತ್ತಿರುವ ಸೇನೆಂಬ ಪೊಡಮಾವಳಿಕೆ ಆ ಅಶ್ವತ್ಥಾಮನನ್ನು ಬಲಿ ಕೊಡಲೇನು ನಿಮ್ಮೆಲ್ಲರನ್ನು ಬದಿಗಿರಿಸಿ. ತಡೆದು ಈ ಬೋಡುಗಳಿಗೆ ಒಡಕ ಗಡಿಗೆಯಾಯ್ತು. ಹಸಿ ಗಡಿಗೆಗಳು ಶರಿಸುವುದಂತಾಯ್ತಯ್ಯೋ. ಬೆಂದವಳ ಬಸಿರಿನೋ ಕೆಕ್ಕಳಿಯು ಛಡ ಹೋದು ಮಸಣದ ಕಿಚ್ಚು ಬೆಂಬತ್ತಿದಂತೆ ಈ ಉತ್ತರೆಯ ಬೆಟ್ಟ ಹತ್ತಿರುವನು ಅಶ್ವತ್ಥಾಮ ಸೈತಾನರಂತೆ. ತಾದರೂ ತಡೆ ಎಂದು ನುಡಿವಿರಲ್ಲವೇ ಪಾರ್ಥರಾಜನ್? ಕಳದೆ ಒಡೆಯಲಿರುವ ಈ ರಟ್ಟೆ ಬಳೆಗಳನ್ನ ಇಟ್ಟುಕೊಳ್ಳಿ ನಿಮ್ಮ ಕೈಗಳಿಗೆ. ನಿಮ್ಮ ಧನುರ್ಬಾಣಗಳನ್ನ ಕೊಡಿ ನನ್ನ ಕೈಗೆ. ಮನೆಯ ಗಂಡಸರು ಷಡ್ಡರಿಗಿದ್ದರು ಷಡ್ಡರಾಗಿ ಪುಂಡರ ಮುಂದೆ ತಲೆಬಾಗಿ ನಿಲ್ಲಲು ಆ ಮನೆಯ ಗರತಿಯು ಗಂಡು ಬೀರೆಯಾಗಿ ಪುಂಡರ ತಲೆಗಳ ಹೇಗೆ ತೆಗೆಯುಳೆಂಬ ಚಿತ್ರ ಕೆತ್ತಿ ತೋರಿಸುವೆ ಮೀಸೆ ಹೊತ್ತ ನಿಮ್ಮಂಥ ಗಂಡಸರಿಗೆ. ಸತ್ಯ ಸತ್ಯ, ಉತ್ತರಿಯ ಉದ್ಗಾರ ಸತ್ಯ. ಅಡಿಯ ಮುಂದೆಡೆ ಹಗಲು, ಅಡಿ ಹಿಂದೆಡೆ ಕಟ್ಟಲು. ನಡೆಯುವುದೇ ಚೈತನ್ಯ, ತಡೆಯುವುದೇ ಜಡ ಶೂನ್ಯ. ಗರತಿ ಗದದರೆ ಪುಂಡರಿಗೆ ಕೈ ಒಯ್ಯುವ ಷಂಡರೆ ಹೇಗೆ ಗಂಡುಗಳನ್ನು ಕಂಡುಗಳು ಹೋಗ್ತಾಗಿಂತ ಪುಂಡರಿಗೆ. ಸಾಕು ಸ್ವಾಮಿ ಸಾಕು. ಆ ಮಹಾಕಾಳಿಯ ಕಂಠದ ಭೈರವಿಯ ರಾಗದ ಸ್ವರಗಳು ಹೇಳುತ್ತವೆ ನಿನ್ನದೊಂದೊಂದು ಶಬ್ದದಿಂದ. ದ್ರೌಪದಿ, ಕುರುಕ್ಷೇತ್ರದಿಂದ ನಾವು ಗಳಿಸಿಕೊಟ್ಟ ಸರಕುಗಳನ್ನು ಇಳಿಸಿಕೊಳ್ಳಲು ಸ್ಥಳವಿಲ್ಲ ಹಾ ಯಮನ ಲೋಕದಲ್ಲಿ. 3 ಲೋಕದ ಗಂಡ ನಾನಾದರೆ 3 ಲೋಕದ ಗಂಡ ಇನ್ನಾವನಿಲ್ಲ. ನನ್ನ ರೋಮದಲ್ಲಿ ರಕ್ತದಲ್ಲಿ ರುದ್ರ ರಸವೇ ತುಂಬಿ ತುಳುಕಾಡುತ್ತದೆ ನನ್ನೆದೆ ತುಂಬಾ. ನನ್ನ ಕಂಠತೆ ಕುಡಿಯಲು ಹಾರಣ ಕಾಳಿಕಂಬ. ಇನ್ನೂ ಮಾತಿನ ಮಲ್ಲರಾಗಿರುವಿರಲ್ಲ, ಕ್ಷತ್ರಿ ಮಲ್ಲರಾಗಿ ಅಶ್ವತ್ಥಾಮನಿಗೆ ತನ್ನ ಕೃತ ಕರ್ಮ ಫಲವನ್ನ ತಿನ್ನಲಿಕ್ಕೆ ಹಚ್ಚಿ. ಸಾಧ್ಯವಿಲ್ಲ ಉತ್ತರೆ, ಸಾಧ್ಯವಿಲ್ಲ. ಅಶ್ವತ್ಥಾಮನ ಎದೆ ರಕ್ತ ಕುಡಿಯುವುದು ಗೆಲ್ಲುವುದು ಅಸಾಧ್ಯ ಗುರುಪುತ್ರನನ್ನು. ಏನಾದರೋಗಲಿ ಕೃಷ್ಣ. ಅರ್ಜುನ, ಕಲ್ಪದ ಕಚ್ಚವನ್ನು ಕೊನೆಗಾಣಿಸಲಿಕ್ಕೆ ನಿನಗೆ 18 ದಿನಗಳು ಬೇಕಾದವು. ಆದರೆ ಅಶ್ವತ್ಥಾಮನಿಗೆ 18 ನಿಮಿಷಗಳು ಸಾಕು ಕಲ್ಪದ ಕಚ್ಚವನ್ನು ಕೊನೆಗಾಣಿಸಲಿಕ್ಕೆ. ಅರ್ಜುನನ ಅರ್ಜುನನ ಎದುರಾಳಿಯನ್ನು ಬಂಧಿಸುವುದು ಬಲು ಅಕ್ಕರವನಿಗೆ. ಇದರೊಳೇನು ಕವಿಯ ಅತಿಶಯೋಕ್ತಿ ಇಲ್ಲ ಭೀಮ. ಕಲ್ಲಿನಲ್ಲಿ ಮಲಗಿರುವ ಅಣುಗಳನ್ನೆಬ್ಬಿಸಿ ಬೃಹತ್ ಬ್ರಹ್ಮಾಂಡದೊಳು ಕಪ್ಪುಗಿಯ ತುಂಬಿಸಿ ರುದ್ರಾಗ್ನಿ ಜ್ವಾಲೆ ದಗದಗಿಸಿ ಬೆಟ್ಟ ನೆಟ್ಟುಗಳ ಸುಟ್ಟುರಿಯುವಂತೆ ಸಗುವ ಆ ಅಶ್ವತ್ಥಾಮನ ಬಿಲ್ವಿದ್ದಿಗೆ ಇಲ್ಲಿಂದಲೇ ನಮೋ ಎಂಬೆ. ಏನಾದರೆ ಕೃಷ್ಣ ಭಕ್ತಿ ನನಗುಂಟು, ಕೃಷ್ಣ ಶಕ್ತಿ ನನಗುಂಟು. ಕೃಷ್ಣ ನಾಮ ಗರ್ಜನೆಯಲ್ಲಿ ಈ ಗಾಂಡಿಯುವ ಬಿಲ್ಲಿಗೆ ಗುರಿ ತಪ್ಪದು ಎಂದು. ಕೃಷ್ಣ ನಿನ್ನೊಲವ ನೆಲಗಳನ್ನು ತೀರ್ಥದಲ್ಲಿ ಹೊಸದಾಗಿ ತೊಳೆದ ಈ ಕಲೆಗೆ ಅದಾವನ್ನು ಅಸತ್ಯ. ಕರುಣಾಳವೇ, ಇದುವರೆಗೂ ನಮ್ಮನ್ನು ಕರಪಿಡಿದು ನಡೆಸಿರುವೆ, ಇನ್ನಾದರೂ ಕೈ ಬಿಡಿದಿರು. ಇನ್ನು ಮುಂದೆ ಈ ಹಿಂಸೆ ನನ್ನಿಂದ ಆಗದು. ಓ ಧರ್ಮಾತ್ಮ, ನಿನ್ನನ್ನು ನೋಡಿದರೆ ನಗುವರು ಮಂಕುಮಾನವರು. ಆದರೆ ಹೊಟ್ಟೆ ಕಿಚ್ಚಿನ ಹೊಗೆಯ ಉದರದೊಳು ಬಿದ್ದು ಒದ್ದಾಡುತ್ತಿರುವ ಈ ಯುಗಕ್ಕೆ ದಾರಿ ತೋರಿಸಿ ಶಾಂತಿ ಸತ್ಯಗಳ ಬೆಳಕು ನೀಡಿದವನು ನೀನೇ ಮಹಾತ್ಮನು. ಈ ಯುಗದ ಭಾರತದ ಭಾಗ್ಯವಿದಾತನೂ ನೀನು. ಓ ದೇವದೇವ, ನಿಷ್ಕಾಮ ಸ್ನೇಹಮಯ ಶೀತಲ ಛಾಯೆಯಲ್ಲಿ ನಮ್ಮೆಲ್ಲ ಸಂಕಟಗಳನ್ನು ಕೊಯ್ದು ಪಾಂಡವರ ಪುಣ್ಯಮಯ ಜೀವನದ ಚರಿತ್ರದ ಚಿಹ್ನಾಂಬರವನ್ನೈದು ಮತ್ತದಕ್ಕೆ ಕಲೆಯ ಕಸತಿಯ ತೆಗೆದು ಸಗ್ಗದ ಬಣ್ಣ ಒಯ್ದು ಒದಿಸಿದೆಯೋ ಹರಿಯೇ ಈ ಮಹಾಭಾರತಕ್ಕೆ, ಮಕ್ಕಳ ಬಗ್ಗೆ ಈ ನಿನ್ನಾತ್ಮಕ್ಕೆ. ಓ ದೀನದಯಾಳು, ಧುಕ್ಕೆಂಬ ದಶಕಂಠನನ್ನು ಸಂತೋಷವೆಂಬ ಶರದಿಂದ ಸದೆ ಬಳಿದ ಶ್ರೀರಾಮನ ಮುಖದಯ ನಿನ್ನದ ಕೃಪಾಚ್ಛಾಯ.
ವೈಶಂಪಾಯನ ಸರಸಿಯ ಬಳಿಯಲ್ಲಿ ನಿಂತು ಅಶ್ವತ್ಥಾಮನು ಕೂಗುತ್ತಿರುವನು ಕೇಳುತ್ತಿದೆಯೇ ನಿನಗೆ? ಯಾರನ್ನು ಕರೆಯುತ್ತಿರುವನು? ಪಾಂಡವರನ್ನು? ಅಲ್ಲ, ಪಾಂಚಾಲಿಯನ್ನು. ಏನಿದು ಅಣ್ಣ? ಅವನ ಸಾವು ನಿನ್ನ ಕೈಯಲ್ಲಿ ತಂಗಿ. ಅಮ್ಮ, ಚಿರಂಜೀವಿ ಸಾಯುವನೇ ಅಣ್ಣ? ದೇಹದೊಳ ಜೀವವಿದ್ದು ಸಾಯುವ. ಅಂದರೆ ಆನಂತರ ಸ್ಪಷ್ಟೀಕರಣ. ಹಾಗಾದ್ರೆ ಹೋಗಲೇ ಅಶ್ವತ್ಥಾಮನ ಕರೆಗೆ ಹೋಗಡಲಿಕ್ಕೆ. ಹೊರಡಲು ಹೊಟ್ಟೆ ಕರುಳಿನ ದುಃಖ ವ್ಯಕ್ತಿ ನೂಕುತ್ತಿದೆ ನನ್ನನ್ನು ಮುಂಗಡೆ. ಶ್ರೀಕೃಷ್ಣನ ಕೃಪಾ ಛಾಯೆಯು ಓಡೋಡಿ ಪಾಂಡವರ ಸಾವಿನ ಚಿಕ್ಕರ ದ್ರೌಪದಿ ದೇವಿಯವರ ಆಹಾರ ನನ್ನದಂತೂ ಶೋಕ ಹೊರತುಂಬಿಕೊಂಡಿದೆ. ಪಾಂಡವರ ಶಿಬಿರದಲ್ಲಿ ಎಲ್ಲಡಗಿಕೊಂಡು ಮರೆಯಾದರು ಮಾತೇಶರು. ನೀರು ಕೊಡಲಾರಿಂದ ಇಲ್ಲಿ ಸ್ವೀಕರಿಸಿ ಜಲವನ್ನು. ಅಶ್ವತ್ಥಾಮ, ನಿನ್ನ ಕೈಯ ನೀರು ಕುಡಿಯಲಾರೆ. ಕುಡಿದೊಡನೆ ಕರಗುವುದು ಎನ್ನೋಡಲ ಬಸಿರು. ಕುಡಿಯದಿರೆಯ ಅಗ್ನಿ ಜಲದ ಕುದಿ ಹೆಸರು. ಕುಡಿಯದಿರೆ ಹಾರಿ ಹೋಗುವುದು ನಿನ್ನ ಜೀವದುಸಿರು. ಆಮೇಲೆ ತಾನೆಲ್ಲಿರುವುದು ಪಾಂಡವ ವಂಶವ ಕುರುವು. ನನಗೆ ಬೇಕಿಲ್ಲ ನಿನ್ನ ಮರಣ. ನಾನಿಚ್ಛಿಸಿದ ಕಲ್ಲಿದೆಯ ಕರುಣ. ಕೇವಲ ಕೌಂತ್ಯರ ವಂಶಕ್ಕೆ ನಾನು ಕಾಲ. ಆದರೆ ಸೃಷ್ಟಿಸಿರುವ ಜೀವಗಳಿಗೆ ನಾನು ಭೂತದ ಎಲೋಲ. ಇದನ್ನು ಅರಿತು ಸ್ವೀಕರಿಸಿ ಜಲವನ್ನು. ದೂರಾಗು ದ್ರೋಣಿ. ಓ ನೆತ್ತರುಣಿ, ಜೋಡಿತ ಸ್ತೋತ್ರದಲ್ಲಿ ಮುಳುಗೆದ್ದ ರಕ್ತಾಸಕ್ತ ನೆನೆಯುಸಿರು ಕಾಳ ಸರ್ಪದ ವಿಷದುಸಿರು. ಶಬ್ದಗಳು ಸಿಡಿಲಿನ ಕಿಡಿಗಳು. ಆದರೂ ನನ್ನ ತನುವು ತೇಲುತ್ತಿದೆ. ಆವದೋ ಪಾವಿತ್ರಿಯ ಪೂರ್ವದಲ್ಲಿ ನನ್ನದು ಸಿಟ್ಟು ಸವಿಯುತ್ತಿದೆ. ಯಾವುದೋ ಶಾಂತಿಯ ಸಾಮೀಪ್ಯದಲ್ಲಿ. ಎನಿತು ಮಹಿಮೆ, ಎನಿತು ಹಿರಿಮೆ. ಭಾರತೀಯ ಹೃದಯ ನಿರ್ಮಲ ಛಾಯೆ. ಕೋಪತಾಪಗಳೆಂಬ ತಪಸ್ಸಿಗೆ ಪಸ್ಸಗಳೆಂಬ ಹಕ್ಕಗಳ ಹಸೆದು ಹಣದ ಹೃದಯದ ಹೆಣಿಕೆಯ ಜಾಲವು ಕೂಡ ಉರಿ ಹೊಡೆದು ಹೋಗುತ್ತಿದೆ. ಹನಿಮನೆಯ ಹಣನೆಯ ಹತ್ತಿರದಲ್ಲಿ. ಮಾತು ಸೊತ್ತು ಮುಕ್ಕಾಯ್ತು. ಜಾರು ಚವದಲ್ಲಿ ನೀನು ಬಿಟ್ಟಿರುವ ಬಾಣ ಹುಟ್ಟುವ ಹಸುಳೆಗಾಗುತ್ತಿರುವ
ನಿನ್ನ ಪ್ರಾಣ ಶಿಶುಹತ್ಯೆಯ ದೋಷ ದಾವಾಗ್ನಿ. ಹಾಗೆತನವ ಸಾಧಿಸುವಲ್ಲಿ ಸುಳ್ಳಿನ ಸವಿದ ಧರ್ಮರಾಯನಿಗೂ ದೋಷ ತಗಲಲು ನನಗೂ ಶಿಶುಹತ್ಯೆಯ ದೋಷ ತಗಲುವುದು. ಪ್ರಾಪ್ತವಾಗಿದೆ ಗುರು ದ್ರೋಹದ ಪಿಡುಗು ಪಾಂಡವರಿಗೆ. ಪಾಪಾತ್ಮರು ರಣಕದನ ಗೆದ್ದರು. ಆ ಪರಮಾತ್ಮ ಎಸಗಿದ ಪಿಡುಗಿನಿಂದ ಪಾರಾಗಲಾರದು. ಯಾವ ಜನ್ಮದ ವೈರಿ ಈ ಜನ್ಮದಲ್ಲಿ ಬಂದು ಬಳಲಿಸುತ್ತಿರುವೆಯೋ ನಾ ಕಾಣೆ. ಎಲ್ಲವೋ ಅಶ್ವತ್ಥಾಮ, ಗಣತಿಯನ್ನ ಗೋಳಿಗೆ ಗುರಿಗೈದವರನ್ನ ಹಡೆದ ಹೆಣ್ಣು, ನರಕ ತೆರೆದ ಕಣ್ಣು, ದೀನ ದುರ್ಬಲರ ಕಾಡಿ ಕೊಲ್ಲುವವರ, ಹುಡುಗರನ್ನ ಹಿಂಸಿಸಿ ಕೊಲ್ಲುವವರ, ಕಾಮಿನಿಯರನ್ನ ಕೆಡಿಸಿ ಕೊಲ್ಲುವವರ ಹೆತ್ತಾಯಿಗಳು, ಹಾದರದ ನಾಯಿಗಳು. ಇನ್ನೊಂದಕ್ಷರ ಉಚ್ಚರಿಸಿದ್ದೆಯಾದರೆ ಕೊಚ್ಚಲ್ಪಡುವುದು ನಿನ್ನ ಕಲೆಬರ. ಆ ಉಪ ಪಾಂಡವರ ಎದೆ ರಕುತ ವಾದರಿ ಹೇಳುತ್ತದೆ ನನ್ನ ಕತ್ತಿಯ ಕಡಿತ. ಚೂಡಾಗಿ ಕುಳಿತಿಯರಲ್ಲೋ ಕೌಂತಿಯರು, ಈ ದ್ರೋಣಿಯನ್ನು ಧಿಕ್ಕರಿಸುವ ಚೀರಲಾರು. ಸೇಡೆಂಬ ಸೈತಾನ ಸಿಂಹಪಾನ ಕಿಳಿಸಿ ಹೌಡು ಕಚ್ಚಿ ನಖಗಳನ್ನೆತ್ತಿ ನಿಂತಿದೆ. ನಿನ್ನೊಡನೆ ನನ್ನದೇ ತನ ಪೌಂಚ. ಎಂತ ಕೂಸ ಬಾಳಕ್ಕೆ ತುತ್ತಾಗುವಲ್ಲಿ ಪರ್ಯಂತ ನೀರಡಿಕೆ, ನೀರ ನೀಟ್ಟಿದರೂ ಆರದು ಬಾಯಾರಿಕೆ. ತಂಗಿ, ನಿನ್ನ ನೀರಡಿಕೆ ಹೆಂಗದು? ನಿನ್ನ ಹೂಮರಿ ತೊಟ್ಟಿಲಲ್ಲಿ ನಗುವಲ್ಲಿ ಪರ್ಯಂತ. ಅಷ್ಟು ಪುಣ್ಯವಂತಳೆ, ದೃಷ್ಟಿ ಪುಲೋದ್ಭವನೆ. ಮಂಥನದಲ್ಲಿ ಮಾಡಿದ ವಿಷವು ಇದು. ಆದರೆ ಮುಂದೆ ಹುಟ್ಟಿ ಬರುವುದು ಅಮೃತವು. ಮುಂದು ಹಿಂದಾಗುವುದು ನಿಶೆ, ವಿರಾಜಿಸುವುದೇ ವಿಷಯ. ನಿರಾಶೆಯಲ್ಲಿ ನೊಂದಲಿದೆ. ಹಳೆ ಚೇರಿದಪ್ಪುತ್ತಾನೆ, ಸೌರ್ಯ ಸಾಗರ ಕೊತ್ತಾನೆ. ಓ ದ್ರೋಣಾರ್ಯರೇ, ನನ್ನ ಜೀವನದ ಧ್ರುವತಾರೆ ನೀವಾಗಿದೆ. ಭೂಮಿ ಬಾಳಿನ ಗೊಂದಣದಿ ದಾರಿ ತಪ್ಪಿದರು ದಿಕ್ಕು ತಪ್ಪುವನೆಂಬ ಆತ್ಮವಿಶ್ವಾಸದೊಳಿರುವೆನು. ತೊಟ್ಟಿಲ ಕಟ್ಟಿದವನು ನೀನೆಲ್ಲವೋ ಧರ್ಮ. ನಿನ್ನ ಮುಖಕ್ಕೆ ಮುಸಿ ಮೆತ್ತಿ ನಡೆಯುತ್ತಿದೆ ದುಷ್ಕರ್ಮ. ನಾದ ಬ್ರಹ್ಮನ ರುದ್ರವೀಡಿಯಲ್ಲಿ ನೀನೊಂದು ಅಪಶ್ರುತಿ. ಶಾಂತಿ ಬ್ರಹ್ಮನ ಸೇವೆಯಲ್ಲಿ ನೀನೊಂದು ಪ್ರೇತ ಶಾಂತಿ. ಎಲಗೆಲವೋ ಅಶ್ವತ್ಥಾಮ, ಓಂಕಾರ ಕೊಯ್ದು ಅಹಂಕಾರ ಒಯ್ದು ಎಳೆದಿರುವೆ ಹೂಡಿಕೆಯ ಜಾಲ. ನಿನ್ನ ಮಸ್ತಕ ತೊಬರೆ ತೊಯ್ದಿರುವುದು ಬಾಳ ರಕ್ಷಣೆ. ಆದರೂ ಈ ಪಾದ ತೊಯ್ದಿದೆ ಬರಿದು ಬರಿದು ಬಡಬಡಿಸಿದರೇನಾಯಿತು? ದೇವಿ ದ್ರೌಪದಿಯ
ಕಸಿಯುವುದು ಕೌಂತ್ಯರ ಕೊಪ್ಪನ್ನು ಬಸಿರು ಬಯದು ವೀರಿ ವಕ್ರನಾದರೆ ಅವನ ಮುಸುಡಿಯನ್ನು ತಿಕ್ಕಿ ಜಲ್ಲಿವನು ಈ ಕುರ್ಕುಡಿಯ ಮನೆ ಮೇಲೆ ಧರ್ಮ ಶತ್ರುಗಳು. ನಡೆಯಲಿ ನುಡಿಯಲಿ ಹಿಂಸೆಯನ್ನು ಕೊಟ್ಟು ಹೋರಾಡುವ ಆರುವರೆ ಅವನ ಎಲ್ಲ ಕಟುಕನ ಆರುವರೆ ಹಾರುವನು ನಾನಲ್ಲ, ಕ್ಷತ್ರಿಯನು ನಾನಲ್ಲ. ಸಾರ್ವಭೌಮ ಸುಯೋಧನನ ಸುಡುಗಾಡಿನ ಆಸೆಯನ್ನು ಸಫಲಗೊಳಿಸುವಂತಹ ಮಂತ್ರ ದೀಕ್ಷಿತನು ನಾನು. ಸಿಡಿಲಿನ ಸೆಳೆಮಿಂಚುಗಳ ಸಮೂಹದಲ್ಲಿ ಕೃತಾಂತನ ಕರಾಳ ತೋಳು ತೆಕ್ಕಿಯಲಿ ತಾನಾಗಿ ಬಂದು ಬೀಳುವ ಹತದೈವಿಯಂತೆ ಬಂದು ನೀ ಬಿದ್ಯಲವೋ ಭೀಮ. ಚಟಚಟಲ ಸಟೆಯೆಲ್ಲವನ್ನು ತೋರಿ ಪಟುಬಟ್ಟೆಲ್ಲ ಕೊಳಿಸಿ ಆರ್ಭಟಿಸುವ ಈ ಅಶ್ವತ್ಥಾಮನೆದುರಲ್ಲಿ ನಿಲ್ಲುವನನ್ನು ನೀಡಲಿಲ್ಲ ಈ ಭೂಮಿ ತಾಯಿ. ಬಂಡಿ ತುಂಬ ಅನ್ನ ತಿಂದು ಬೆಟ್ಟದಂತೆ ಬೆಳೆದು ಬಕಾಸುರನಂತೆ ಈ ಅಶ್ವತ್ಥಾಮನ ಕಂಡ ಕಾಮಿನಿರಂ ಕಾಮಿಸಿ ಮಾಷಣ ಕಂಡದಳು ಕೈ ಇಟ್ಟ ಕೀಚಕನಲ್ಲ ಈ ಅಶ್ವತ್ಥಾಮ. ಭೀಮ, ಗದಾಧಾರನಾದ ನಿನಗೆ ಬೆಲ್ಲು ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಕಾರಣ ಬೆಲ್ಲು ಬಾಣಗಳ ಬಿಟ್ಟು ಗದಾಧಾರಿಯಾಗಿ ಬಾ. ಎಲ್ಲ ವಿದ್ಯೆಯನ್ನು ಬಲ್ಲದವನಾಗಿರದಿದ್ದರು ವಿದ್ಯೆಯನ್ನು ಬಲ್ಲೆ ಸೋಕಷ್ಟು ನನ್ನದಿಯ ಸೊಕ್ಕಿಸುವಷ್ಟು ಓ ಅಶ್ವತ್ಥಾಮ ಸೊಳ್ಳು ಮೈ ಬರದಲ್ಲಿ ಬಲಗ ನೀರಿನಲ್ಲ ವೃತ್ತ ತಾಂಡವ ಮೂರ್ತಿಯ ಶಾಹಿತನು. ಸುತ್ತುರಿವಿಯಲೋ ಭೀಮ ಪಾಂಡವ ನರರೂಪ ಮದ್ದಾನೆ ಶೋಕ ಸಂತಾಪಗಳ ಭಾರದಲ್ಲಿ ಮೃತ್ಯು ಕಾತುರದ ಪರದಲ್ಲಿ ಮುನ್ನುಗ್ಗಿದನು ಮಧೋನ್ಮತ್ತ ಪ್ರಮತ್ತ ಪ್ರಾಕ್ತ ಬರಲಿ ಚೇತನ ಹೋಗಿ ಜಡವಾಗಿ ಭೂಮಿಯ ಮಡಿಲಲ್ಲಿ ಅವನು ಒಬ್ಬ ಬಿದ್ದುಕೊಂಡಿರಲಿ. ತರುಣಿ, ಕಟುಕತನಕ್ಕಿಂತಲೂ ಕೀಳಾಗಿ ಕಗ್ಗೊಲೆ ಮಾಡಿದೆಯಲ್ಲೋ ಅಶ್ವತ್ಥಾಮ. ಗುರುಪುತ್ರನೆಂದು ಚಲಿಸದೆ ಗರ್ಭದಲ್ಲಿ ಗೈಸಿ ನಕ್ಕು ಗೋಣು ಮುರಿದೆಯಲ್ಲೋ ಪಾಂಡವರದು. ನೆನೆಯ ನಂತನ್ನು ನಿಂದೆಲೆ ಕರೆಸಿ ನಾಶದ ಹತ್ತು ಹಾಸದಲ್ಲಿ ಬೆನ್ನು ಚಪ್ಪಳಿಸಿದನಲ್ಲವೋ ಆ ದುರ್ಯೋಧನ. ಋಣವೆತ್ತು ಕಟ್ಟಿಸಲಿ ದೂತಿ ಕೊಟ್ಟ ಸ್ವಲ್ಪ ಚುಂಬನ. ಓ ಪಾಂಡುನಂದನ, ಕುರುಕ್ಷೇತ್ರ ಕೃಷ್ಣನ ಕಾಲು ಸ್ಥಾನಕ್ಕೆ
ಆಗಿದೆ, ಸಾಕ್ಷಿ ಆಗಿದೆ ಅಲ್ಲದೆ ನಿನ್ನ ಸೂರತನಕ್ಕಲ್ಲ. ಹೆಚ್ಚಿದೇಕೆ ಭೀಷ್ಮರ ಬ್ರಹ್ಮಾಸ್ತ್ರಕ್ಕೆ ಸಿಂಹದೆದೆಯವನಾದ ನೀನು ಶಿಖಂಡಿಯನ್ನು ಮುಂದೆ ಮಾಡಬೇಕಿತ್ತೆ. ಅದು ಮೂರ್ಛೆಯುವ ಮಲಗಿರುವ ಧರ್ಮರಾಯನು ಭೀಮಾರ್ಜುನರು ಶಾಟೆಯ ಮುಸುಕಿನಲ್ಲಿ ಸಾರಿದ ಸುಳ್ಳು ದ್ರೋಣಾಚಾರ್ಯರು ನಂಬಿರದಿದ್ದರೆ ಎಂದಾನೆ ಪಾಂಡವ ಪೃಥ್ವಿ ಆಗುತ್ತಿತ್ತು. ಅದರ ಹೊಣೆ ಒತ್ತಿಗೆಲ್ಲವೇ ಈಗ? ಹೌದು ಅರ್ಜುನ, ಚಿಮ್ಮಿತ್ತು ರಕ್ತ ದ್ರೋಣರ ದೇಹದಿಂದ ತೇಲುತ್ತಿತ್ತು ಹೆಣ ರಕ್ತ ಜಲ ತೀರ್ಥದಲ್ಲಿ. ಆ ನೋಟವನ್ನು ನೋಡುತ್ತಾ ಬೆಟ್ಟ ನಿಟ್ಟುಸಿರು ಸೆಡಿದವು ಸೇಡಿದ ಕ್ಷರಗಳು ಪಾಂಡವ ಪೃಥ್ವಿ ಎಂಬ ಕ್ಷರಗಳು. ಸಂತೈಸಿತು ನನ್ನಂ ದ್ರೋಣರ ಶವಂ ಬಳಿಗೆ ಬಂದು ಖಂಡನೆ ಘರ್ರವಾದ ಪಾಂಡು ವಂಶವನ್ನು ಪ್ರಭಾವವನ್ನು ಖಂಡಿಸಲು ನುಡಿದು ಆ ಹೆಣದ ಗಾಯ ತ್ಯಾಗಮಾಯಾಗಿ ಮಹಾಶಂಭನೊಡನೆ ಮಲ್ಲವಿದ್ದ ಮಾಡಿದ 3 ಲೋಕದ ಗಂಡನಿಗೆ ಈ ಎತ್ತರ ವೀರ. ಹೆಚ್ಚು ನುಡಿಯಾಡಿದ ಮಾತ್ರಕ್ಕೆ ಹೆಚ್ಚಿನ ವೀರನಾಗಲಿಲ್ಲ ನೀನು. ನಿನ್ನೇಳಿರುವ ಕಿಚ್ಚ ಮಾಯವಾಯ್ತು ನೀ ಮಾಡಿದ ಗುರುದ್ರೋಹದಲ್ಲಿ. ಬೆಚ್ಚಿದೆಯೇನು ಬೆಚ್ಚು ಮೋರ್ವೆ ವಿಕ್ಷಿಪ್ತ ವ್ಯಕ್ತಿಯೇ. ನಿನಗೆಲ್ಲಿದೆಯೋ ಆಸು ವತ್ವಂ ಸತ್ವಂ. ಕರ್ಮಕ್ಕೆ ತಕ್ಕ ಪ್ರತಿಫಲ. ದಿವಂಗತ ದುಷ್ಟ ದುನ್ನ ಅಲ್ಲಿಯೇ ಕುಳಿತು ನೋಡುತ್ತಿರು. ನೀನು ದ್ರೋಣಾಚಾರ್ಯನ ಕತ್ತು ಕಡಿದಂತೆ ಈ ಮೂವರ ಪಾಂಚಾಲಿ. ಆಹಾ, ಪೋಂಚಾಲಿ ಪ್ರತಿ ಕಾಳಿ ಕೌರವದ ಸಹಿತವಾಗಿ 18 ಅಕ್ಷೋಹಿಣಿ ಸೈನ್ಯದ ನೆತ್ತರು ಕುಡಿತರನ ಕಾಳಿ ಕೀಚಕನೆಂಬ ಕೋಣನ ಭೂತ ಬಲಿಗೆ ಹರಿಸಿದ ದೃಪದ ಬಾಣ ಮಕ್ಕಳ ಎದೆರಬತ ಕುಡಿದ ಪಾಂಡವರ ವಂಶಾಬ್ದಿಯ ಮುತ್ತುಗಳನ್ನಡಿದ ನಿನ್ನೆದೆಯ ಸುಡುಗಾಡಿನಲ್ಲಿ ಇನ್ನಾವ ಬೈಕೆ ಬದುಕಿದೆಯಲ್ಲವೋ ಅಶ್ವತ್ಥಾಮ. ನರಕದಿದೆ ನಡುಗಿತು, ಕಠೋರ ಕಾರಣದೆ ಕೂಡ ಕಳವಳಗೊಂಡಿತು. ಹುಡುಗರ ಹೆಂಗಸರ ಕತ್ತುಗಳನ್ನು ಕಡಿವ ಇಂಥ ರಕ್ಕಸನನ್ನು ಹುಟ್ಟಿಸಿದೆ ಏಕೆಂದು ಸೃಷ್ಟಿಕರ್ತನನ್ನು ಶಪಿಸುತ್ತಿಗಳು ಈ ಭೂಮಿ ತಾಯಿ. ಶಪಿಸು, ಬೇಕಾದರೆ ನೀನು ಶಪಿಸು. ಜೀವವಿಲ್ಲದ ಜನವಾಣಿ ಜಾಗೃತೆಗೊಳಿಸುವುದು ಆ ಬಮ್ಮನ ಕೊಳಿಬೇಡಿ. ಸ್ವಾರ್ಥದ ಹುತ್ತೊಳಗಿಂದ ಹೊರ ಬಿತ್ತನರ ಪೇತಗಳಪ್ಪರ ನೀರ್ಕುಳ್ಳೆಗಳ ಬಿರುದೊಡೆಯುವ ಚಪ್ಪಳ. ಹೇ ಪಾಂಚಾಲಿ, ನಿಮ್ಮದು ಜೇನೇರಿ ನೆಗ್ಗಿತು ಕೆಳಗುರುಳಿ ಜೋರಿ. ಅಗೋ ಧರ್ಮ ಭೀಮಾರ್ಜುನರ ಜೀವ ಮಿಡುಕುತ್ತಿದೆ ಕುತ್ತಿಗೆಯಲ್ಲಿ. ಆದರೂ ನಿನ್ನೊಳು ಛಡಾಚಿದ ಸೇರಿದ ಚೆಲಿದೆ ಹತ್ತುವುದು ನಿಮಿಷಾರ್ಥದಲ್ಲಿ ಬಿತ್ತುಗಿಚ್ಚಿನಲ್ಲಿ ಕೈಟ್ಟೆ ಕೊಟ್ಟಿ ತಲಕ್ಕೆದೆ ಮಸಿಯುತ್ತದೆ. ಆಯಾರಿ ರಕ್ತ ರಸ ತೋರಿ ಚೀರುತ್ತಿರುವನು ಸೇಡಿನ ಸೈತಾನ. ಪಾಂಡವರೆದೆಯ ರಕ್ತ ಪಾನ ಮಾಡಿಸುವೆ ಆ ಪಿಶಾಚಿಗೆ. ಎಲ್ಲೆಲ್ಲವೋ ಬಡಿವಾರ್ದ ಬಿಲ್ಲಾಳುವೆ ಈ ನಾರಿ ಮಾರಿ. ಹಾರಿ ನಾರಿ ಮಾರಿಯಾಗಿ ನನ್ನ ಎದುರಿನಲ್ಲಿ ನಿಂತರು. ನಾರಿಗೆ ನಾರಾಜಕ ಲೇಗ ಗೊತ್ತಿಲ್ಲ, ಕಾಡಗಾರ್ತಿಗೆ ಗೊತ್ತು ಗಾಳಿಕೆ ಇದ್ದರು ಬಿಲ್ಲು ವಿದ್ಯೆ ಇಲ್ಲ.
ಬಿದುರಿನ ಧನಸ್ಸು ಬಾಣಗಳನ್ನು ಮಾಡಿ ಆಡುವ ಹುಡುಗರ ಆಟವೆಂದು ತಿಳಿದಿರುವೇನು ಬಿಲ್ಲುವಿದ್ತೆಗೆ? ಓ ತರೋದರೇ, ನೀನೇನು ಬಲ್ಲೆ ಈ ಶರಸಂಧಾನ, ಅಶ್ವತ್ಥಾಮನ ಶರಸಂಧಾನ? ನಿನ್ನ ಗುರಿಗೆಂದೇ ನಾವಿಡುವೆ ಬಾಣ, ನಿನ್ನ ಗಂಟಲ ಕಾಣ. ಏಯ್! ಗುರಿ ಇಲ್ಲವೆಂಬೆ ಏನು ಈ ಗರತಿಯ ಕೈಯ ಕುಕ್ಕಳಿಗೆ? ಎಂದು ಹಾರಿ ಬರುವ ನಿನ್ನ ಬಾಣ ಕೆರಗುವ ನನ್ನ ಬಾಳ ಸದ್ದು, ಕಾಳ ರೆಕ್ಕೆಗಳ ಸದ್ದು. ಬೆಂಕಿ ಮಳೆ ಬಾಣದಿಂದ ಬೀಳೆ ಅದಕ್ಕೆಳ್ಳಿನಷ್ಟು ಅಳುಕದು ಈ ಬೆಂಕಿ ಮಗಳಿದೆ. ಅರಿಮಾರಿಗಿಂತಲೂ ನಾರಿ ಕ್ರೂರಿ. ಈ ಉರಿ ನಾಲಿಗೆಯ ಈ ಬಾಣ ನೆಕ್ಕುವುದು ನಿನ್ನೋಳಿರುವ ಕಾಲ. ತನ್ನ ಗಂಡನ ಗೋಣ ಮುರಿದವನ, ತನ್ನ ಮಕ್ಕಳ ಎದೆ ರಗುತ ಕುಡಿದವನ, ಸೇಡು ತೆಗೆದ ಹೆಂಗಸಿನ ಮಾಂಗಲ್ಯದ ತಾಳಿ ಮನೆ ಪಿಂಡಾಂಡದ ಮಾದರಿ. ಯುಗ ಚಕ್ರವ ಮುನ್ನುಂಗುವ ಇದೇ ಜಗನ್ನಿಯಂತ ಶಕ್ತಿ. ಓ ಗುರುಪುತ್ರ, ಗರತಿಯ ಗುಡಿಗಿಗೆ ಬೆಟ್ಟಗಳೆದರಿ ದಿಗ್ಭಿತ್ತಿಗಳು ಬೆದರಿ ಪ್ರಳಯ ರುದ್ರನ ಜಯ ಡಿಂಡಿಮವೇ ಹೆದರಿ ಹಿಂಜರಿಯುವಾಗ ನರರು ವಿಸ್ತರಿಸಿ ನಿಲ್ಲುವರೇ ನಾರಿಯ ಮಾರಿಯ ರೂಪದೆದು. ಇಂದಿರೆ ಇವನೆಂತಾದನು ಬಾಲಹತ್ಯ ಸಂಸ್ಪರ್ಶಿ? ಕೇಳು ಕಾಂಚಿ, ಉಪನಿಷದ್ ನಂದನವನವೆನಿಸಿದ ಈ ಭಾರತ ವರ್ಷದಲ್ಲಿ ಉಳಿಯಲಿ ಅಳಿಯಲಿ ಎಂಬ ಈ ಯುಗದ ಕಟ್ಟ ಕಡೆಯ ಕದನದಲ್ಲಿ ಕೂಡಿದವು ಭೌತಿಕ ಆಧ್ಯಾತ್ಮಿಕಗಳೆರಡು. ಬಲಿ ರಕ್ತ ರಾಶಿಗಳು ಮುನಿಗೆದ್ದ ಭಾರತಿ ನಿಂತು ನೋಡುತ್ತಿರುವಳು ಕ್ರೌರ್ಯ ಅಂದೆ ಕಲ್ಲಿದೆಯಿಂದ ಅಮೃತ ಕಿರಣ. ಕೃಷ್ಣದೇವ, ಇಂದಿನ ರಕ್ತರಾತ್ರಿಯೊಳ್ ನಾಡಿನ ಉದಯ ತಂದಿದೆ ಬೆಳಕ. ಗುರುಪುತ್ರನಿಗೆ ತೋರಿಸಿದ ಗರತಿಯ ಕೈಯ ಛಳಕ. ಓ ವೃಷ್ಟಿಕುಲ ತಿಲಕ, ಮದಮತ್ಸರಿಗೆ ಆದಿ ಇತ್ಯಾದಿ ದುರ್ಗುಣಗಳಿಂದಲೂ ಕುಲಾಭಿಮಾನದ ಕಿಚ್ಚಿನಿಂದಲೂ ಜನಪದದ ಕಲ್ಲಿದೆಯ ಕೃಪಣತೆಯನ್ನು, ಕಾಠಿಣ್ಯವನ್ನು, ಶೌರ್ಯವನ್ನು ಕಟ್ಟಿ ಕೆಳಗಿ ಮೆಟ್ಟಿ ಮೆರುವಳ ಯೋಗಿನಿ ನವಯುಗದ ಸಾರ್ವಭೌಮಿಣಿಯಾಗಿ ಅದು ಹೇಗೆಂಬುದರ ನಂಬುಗೆ ತುಂಬುವೆ ಬ್ರಹ್ಮಾಂಡ ಭಾಂಡದ. ಆ ನವಯುಗದ ನೋಟವನ್ನು ನೋಡುವನು ಈ ಚಿರಂಜೀವಿ. ಅದರ ನೆಮ್ಮದಿ ನಿಮಗಿರಲಿ. ದೂರಾಗು ದೂರಾಗು ಓ ಪಾಂಡವ ಪಕ್ಷ. ಈ ಅಶ್ವತ್ಥಾಮ ಕರ್ತವ್ಯ ದಕ್ಷ. ಕೃಷ್ಣ, ಕೌರವೇಶನ ಋಣ ಮುಕ್ತಿಸುವ ಸಮಯಗಳಿರುವೆ. ಭೀಷ್ಮ ದ್ರೋಣರಂತೆ ಬಿಲ್ಲು ಬಾಣಗಳ ಚೆಲ್ಲಿ ಕೊಡುವವನಲ್ಲ, ಪಾಂಡವರಲ್ಲ ಧನಧಾರಿಗಳಾಗಿ ನಿಂತರು. ಪಾಂಡವರ ಬಾಳಿನ ಹಿನ್ನೆಲೆಗೆ ನೋಡು ಹೋಗಿ ಸುಮ್ಮನೆ ಚೀರಾಡುವುದಿರುವುದ್ರೆ ಈ ದ್ರೌಪದಿ ಹುಟ್ಟಿನಲ್ಲಿ ಬೆಂಕಿಯ ಮಗಳು, ಸಿಡಿಲಿನದೇ ಮಗಳು. ಈಗಿವಳು ನಿನ್ನ ನೆತ್ತರದಿಂದ ನಿನ್ನ ಹಣೆ ಬರುವ ಬದಲಿಸಿ ಬರೆಯುವಳು ರಕ್ತಾಕ್ಷರದಲ್ಲಿ. ದುರ್ಯೋಧನನ ದೀರ್ಘ ನಿದ್ರೆಯಲ್ಲಿ, ಪಾಪಾರದ ಕಡೆಯ ದಿನಗಳಲ್ಲಿ, ನಿರ್ಮಿಸುವ ರಕ್ತರಾತ್ರಿಯಲ್ಲಿ ತರಂಗವಾಗಿ ಹಬ್ಬಿ ಮುಸುಕಿ ಬೋರಿಡುವ ಸಮುದ್ರದ ಭೌಂಕಾರದಲ್ಲಿ ಒಳಗೆ ಬಂದಿಹೆನ್ನ ಈ ವೀರವಾಣಿ. ಅದಕ್ಕೆ ಹೊಲಿರಿದುದು ಭಾರತದ ಶೈಲ ಶ್ರೇಣಿ. ಅದಕ್ಕೇನು ಉತ್ತರ ಕೊಡಬಲ್ಲರು ಈ ಪರಿವೇಣಿ? ಈ ದ್ರೌಪದಿ ಕುರುಕುಲ ಕಾಳಗ. ಓ ಗುರುಪುತ್ರ, ಗರತಿಯ ಗುರುವಿಗೆ ಬೆಟ್ಟಗಳೆದರಿ ದಿಗ್ಭಿತ್ತಿಗಳು ಬೆದರಿ ಪ್ರಳಯ ರುದ್ರನ ಜಯ ಡಿಂಡಿಮವೇ ಹೆದರಿ ಹಿಂಜರಿಯುವಾಗ ನರರು ವಿಸ್ತರಿಸಿ ನಿಲ್ಲುವರೇ ನಾರಿಯ ಮಾರಿಯ ರೂಪದಲ್ಲಿ. ದ್ರೌಪದಿ, ತಡಮಾಡದಲ್ಲಿ ಹೊಡಲ ಕಡಲು ಎತ್ತಿತು ಬಡಬಾರ.
ಹೆಂಡು ಬೆಂಗಿಣಿಯಂತಾಯಿತು, ಹೂವು ಹಾವಂತಾಯಿತು. ಹರದೆ ದ್ರೌಪದಿಯ ಹರನಿಟ್ಟ ಮಣಿಯನ್ನು ಹಾರಿಸಿದಳಂಥೋ ಶಿವ ಶಿವ. ಹರನಿಟ್ಟ ಮಣಿ ಹಾರಿದುದು ದ್ರೌಪದಿಯ ಬಾಣಕ್ಕೆ. ಗರತಿಯ ಕರುಳು ಕೊರೆಯಿದೆರೆಂದು ಹರ ಹೇಳಿದ ಮಾತನ್ನು ನೀನು ಮರೆತದಕ್ಕೆ ನಿನ್ನನ್ನು ಆವರಿಸಿಕೊಂಡಿದೆ ನಿವಾರಣೆಯಾಗದಂತಹ ನೋವು ಚಿರಂಜೀವಿಯೇ. ಚಿರಂಜೀವಿ ನೋವಿನೋಡು ನರಳುವಂತೆ ಮಾಡಿದೆಯೋ ಕೃಷ್ಣ ಮುರಾರಿ. ದೇಶದ ನಿರುವ ಪರ್ಯಂತ ಎಲ್ಲ ಮನಕ್ಕೆ ಶಾಂತಿ. ಓ ಚಾಪದ ಆಚಾರ್ಯ ಪುತ್ರ, ಮುಂದೆ ಪ್ರಾರಂಭವಾಗುವ ಕಲಿಯುಗದಲ್ಲಿ ಯಾವುದೇ ಸ್ಥಾನದಲ್ಲಿ ಯಾವುದೇ ಕಾಲದಲ್ಲಿ ಭಾರತದ ಕಥಾ ಕೀರ್ತನ ನಾಟಕಾದಿಗಳು ಜರುಗುವಲ್ಲಿ ಸಾಕ್ಷೀಭೂತನಾಗಿ ನಿಂತು ರಸ ನಿಂಟಿದಾಗಲೇ ನಿನ್ನ ಆತ್ಮಕ್ಕೆ ಶಾಂತಿ. ಪಕ್ಷಿ ಗಮನನಾದ ನಿಮ್ಮನ್ನು ತನ್ನ ಭಕ್ತಿ ಸೂತ್ರದಿಂದ ಕಟ್ಟಿದೆಯ ದ್ರೌಪದಿಯ ಧನ್ಯಾತ್ಮಳು. ಓ ಕೃಷ್ಣ ಮುರಾರಿ, ನಮ್ಮದೆಂತಹ ವ್ಯಕ್ತಿ ಚಿತ್ರ, ಮನುಷ್ಯತ್ವ ಮೀರಿದ ಅಮರ ಚಾರಿತ್ರ್ಯದ ಚಿತ್ರ. ತೆರಳು ತೆರಳು ಗುರುಪುತ್ರ. ನಮಸ್ತೆ. ನಮಸ್ತೆ. ಮಗಬಲೇಶ್ವರ ಲಕ್ಷಣದ ಪರೀಕ್ಷಿಸಿದೆಯಾ? ಪರೀಕ್ಷಿಸಿ ಪರಿಚಿತನೆಂದು ಹೆಸರಿರಬೇಕು. ಪರೀಕ್ಷಿತ ಪರೀಕ್ಷಿತ. ಓ ಕೃಷ್ಣದೇವ, ನಿನ್ನನ್ನೇ ಪರೀಕ್ಷಿಸಿ. ಜಯ ಜಯ ಗುರುವರ ಕರುಣ ಸಾಗರ, ಜಯ ದೀನ ಜನೋದ್ಧಾರ ಬಂಧುರ, ಜಯ ಕಲಿಮಲ ಹರ ವರ ದಿಗಂಬರ, ನೆಲೆಗೊಳ್ಳುವ ಜಗದಿ ಸಂಸಾರದಿ ಪಾಲಿಸುವರವ ನಿನ್ನ ಭಕ್ತರ, ಬಾಲಚಂದ್ರಧರ ಅನುಸೂಯ ಸುಕುಮಾರ ಮಾರ ಹರ ಮಹಿಮಾಪಾರ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ರಾಜರಾಜೇಶ್ವರ ಮಾತಾ ಕಿ, ಶ್ರೀ ಗುರು ಪುಟ್ಟರಾಜೇಶ್ವರ ಮಹಾರಾಜ್ ಕಿ ಜಯ. ರಂಗಭೂಮಿಗೆ ರಂಗಭೂಮಿಗೆ ಶ್ರೀ ಮಾತಾ ಭುವನೇಶ್ವರಿ ನಾಟ್ಯ ಸಂಘಕ್ಕೆ, ಭುವನೇಶ್ವರಿ ನಾಟ್ಯ ಸಂಘಕ್ಕೆ ಪಾತ್ರಧಾರಿಗಳು ಎಲ್ಲರೂ ಸ್ಟೇಜ್ನಲ್ಲಿ ಇರಬೇಕಾಗಿ ವಿನಂತಿ. ಪಾತ್ರಧಾರಿಗಳು ಎಲ್ಲರೂ ಇರಬೇಕಾಗಿ ವಿನಂತಿ.